ಸ್ಯಾಂಟ್ರೋ 2008 ಇದು ಕೂಡ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸರ್ ಟೋಟಲ್ ಬೆಂಗಳೂರು ಅಲ್ಲಿ ಯಾರು ಕೊಡಲ್ಲ ಹೋಂಡಾ ಸಿಟಿ ಇದು ಕೂಡ ಚಾಲೆಂಜಿಂಗ್ ಪ್ರೈಸ್ ಗಾಡಿ ವಿಡಿಯೋ ನೋಡಿದ ತಕ್ಷಣ ಬಂದು ತಗೊಂಡು ಹೋಗಬೇಕು ಇಕೋ ಸ್ಪೋರ್ಟ್ಸ್ ಟೈಟಾನಿಯಂ ಆಂಟಿಕ್ ಬ್ಲೂ ಬ್ಲೂಬೆರಿ ಅಂತಾರೆ ಇದು ಕೂಡ ಚಾಲೆಂಜಿಂಗ್ ಪ್ರೈಸ್ ಸರ್ ಶಿಫ್ಟ್ ಬಂದಿದೆ ಸೋ ಶಿಫ್ಟ್ ಲವರ್ ಬಂದ್ಬಿಡಿ ಬೇಗ ಮೈಗ್ರಾ ಮೈಲೇಜ್ ಗೋಸ್ಕರ 2016 2016 ಪ್ರೈಸಿಂಗ್ ಅಲ್ಲಿ ಬೇಕು ಕೊಡ್ತೀನಿ नाक सेलेरियो टू ऑटोमेटिक टू मैनुअल वन डीजल थ्री पेट्रोल एला चैलेंजिंग प्राइस मारुति सुजुकी सेलेरियो हाय फ्रेंड्स नम ऑटोमोबाइल्स वर्ल्ड कन्नड़ यूट्यूब चैनल आगो फेसबुक पेज के वेलकम इवत नानी अरे मत नम आईएनडी कार्स बंदी सो यह शोरूम अंत तुम चेना रेस्पॉन्ड प्रति वीडियोगू वीडियो हाकद दिन फुल स्टॉक्स रिप्लेस आगते अस्टू चेना रेस्पॉन्ड तुम प्रीति तोर्ती शोरूम सो अदे इन वीडियो अंतु बंदी स्टॉक्स आलमोस्ट रीफिल बेरे बेरे स्टॉक्स बंदी सो निमगे एल्ला तोर्सकोड्तीनि इवत्तु नम्म वीडियोनल्लि प्रतियोंदु कार्नु डीटेल्स एल्ला कोडोदक्के नम्म साहिद् अवरे नम्म जोते जॉइन आग्तारे सो अवरे प्रतियोंदु कार्दु डीटेल्स एल्लानु तिळिस्कोडोदु सो हागे साहिद् अवरन्न वेल्कम माड्कोळ्ळोके मुंचे नम्म चानल्गे ओंदु झलक आग्तीनि निमगे वीडियो नोड्कोंडु बन्नि याव तर गाडिगळिदे एल्ला नोड्कोंडु बन्नि आमेले सर्न चानल्गे इंट्रोड्यूस माड्कोंडु वीडियोन स्टार्ट माडोण बन्नि हेलो फ्रेंड्स वेलकम टू आईएनडी कार्स सो एल्ला यूट्यूब फैमिली फेसबुक फैमिली इंस्टाग्राम फैमिली के तुम्बा धन्यवाद नमगे इष्टु प्रीति तोर्स्तारे नम शोरूम गे सो कण मुच्चकोंडु ट्रस्ट मार्तारे आलमोस्ट एल्ला वीडियो हाकिद तक्षण गाड़ी सोल्ड आगुत्ते सो मनेयल्लि कुत्कोंडु जस्ट बुकिंग माड्कोंडु होम डेलिवरी तगोंडिरा गाड़ी कूड बंद नोडल्ल आलमोस्ट दूर दूर इंद बंदु गाड़ी नोडिकोंडु गाड़ी तगोंडु होग्तारे अष्टोंदु प्रीति तोर्स्तिदिरा अष्टोंदु ट्रस्ट तोर्स्तिदिरा अदक्के तुम्बा थैंक्स आमेले सारी इन तुम स्टाक बंदी दे, सो वन वन गाड़ी अंत तिल्सकोड़ती निम्हे सो इन जास्ती निम्हे इनफार्मेशन बे नम शोरूम बगे अरे सो गूगल होगी आई एन डी कार सर्च मे इंस्टाग्राम पेज चेक आई एन डी कार्स अंत फेसबुक पेज चेक आई एन डी कार्स यूट्यूब चानल चेक आई एन डी कार्स सो एला गूगल रेटिंग आउट ऑफ 5 स्टार तुम अरे तुम प्रीति तोर्तार नम आई एन डी कार्स के सो इे ता प्रीति तोर्तार गाड़ी निम्न गाड़ी तक लाइक प्लान अरे वीडियो कोनेवर्गू नोड़ी अदरली निम्हे इष्टा गाड़ी सिगे आमेले शोरूम बंद पक्का गाड़ी तक होती पक्का गाड़ी कुट कल सर हाँ कलसल सो इवतु तुम अरे तुम कारडियोन नोड़े सो एला कारू कवर बनी वीडियोन स्टार्टिबिड़ो बट वीडियोन स्टार्ट मुंचे इन यार चानल के सब्सक्रेबा सब्सक्रेबी आगे वीडियो आदू लाइक शेर सो बनी वीडियोन स्टार्ट पूर्ति पूर्ति वीडियो नो तक बेग बनी या स्टॉक बेग बेग खाली आगता नम हर ನೀವಿನ್ನು ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅದರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ ಸೋ ನಾನು ಅಪ್ಡೇಟ್ ಮಾಡುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅದು ನಮ್ಮ ಮುಂದೆ ಹ್ಯುಂಡೈ ಇಯಾನ್ ಇದೆ ಇದರ ಡೀಟೇಲ್ಸ್ ಕೊಡಿ ಸರ್ ಸರ್ ಇಯಾನ್ 2016 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಸೋ ಸುಮಾರು ಜನ ಮಾಡೆಲ್ ಗಾಡಿಯಲ್ಲಿ ಕಮ್ಮಿ ಬಜೆಟ್ ಅಲ್ಲಿ ಕಮ್ಮಿ ಬೆಲೆಯಲ್ಲಿ ಸೋ ಹೇಳ್ತಾ ಇರ್ತಾರೆ ಅವರಿಗೋಸ್ಕರ 2016 ಇಯಾನ್ ಹ್ಯುಂಡೈ ಕಂಪನಿ ಇದ್ ಬರುತ್ತೆ ಸೋ ನೋಡಬಹುದು ಗಾಡಿ ಎಷ್ಟು ಕ್ಲೀನ್ ಆಗಿ ಮೇಂಟೇನ್ ಆಗಿದೆ ಅಂತ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರುತ್ತೆ ಇಂಟೀರಿಯರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮೇಂಟೇನ್ ಮಾಡೋರ ಕಸ್ಟಮರ್ ಅಂತ ಸೋ ಫೀಚರ್ಸ್ ಬಗ್ಗೆ ನಿಮಗೆ ಹೇಳಕ್ಕೆಬೇಕಂದ್ರೆ ಪವರ್ ಎಸಿ ಎಸಿ ಬರುತ್ತೆ ಪವರ್ ಸ್ಟೀರಿಂಗ್ ಬರುತ್ತೆ ಪವರ್ ವಿಂಡೋಸ್ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಎಲ್ಲ ಆಪ್ಷನ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಗಾಡಿ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೇನ್ ಮಾಡೋರ ಸಿಂಗಲ್ ಸ್ಕ್ರಾಚ್ ಕೂಡ ಇಲ್ಲ ಗಾಡಿಯಲ್ಲಿ ಸೋ ನೋಡಬಹುದು ನೀವು ಗಾಡಿ ತುಂಬಾ ಮೇಂಟೇನ್ ಮಾಡೋರ ಗಾಡಿ ಫ್ಯಾನ್ಸಿ ನಂಬರ್ ಕೂಡ ಇದೆ ಸರ್ 0807 ಓಕೆ ಸೋ ವಿತ್ ಫ್ಯಾನ್ಸಿ ನಂಬರ್ ಹೌದು ಇದು ಮೈಲೇಜ್ ಅಲ್ಲ ಇನ್ಸರ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಮೈಲೇಜ್ ಆರಾಮಾಗಿ ನಿಮಗೆ 14 16 ಬಂದೇ ಬರುತ್ತೆ ಸರ್ 14 16 ಬಂದೇ ಬರುತ್ತೆ ಫ್ಯಾಮಿಲಿ ಯೂಸಿಂಗ್ ಗೆ 16 ಮಾಡೆಲ್ ಲೇಟೆಸ್ಟ್ ಮಾಡೆಲ್ ಅಲ್ಲಿ ಬೇಕು ಕಮ್ಮಿ ಬಜೆಟ್ ಅಲ್ಲಿ ಬೇಕಂದ್ರೆ ಬನ್ನಿ ಸರ್ ಈ ಗಾಡಿ ಕೊಡ್ತೀನಿ 3,65,000 ಕೋಟಿಂಗ್ ಪ್ರೈಸ್ ಇದೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ 100% ಸರ್ಟಿಫೈಡ್ ಇರುತ್ತೆ 100% ಇಂಜಿನ್ ವಾರಂಟಿ ಸಮೇತ ಕೊಡ್ತೀನಿ ಹಾಗೆ ನೀವು ನೋಡಬಹುದು ಇನ್ನೊಂದು ಮೆರೂನ್ ಕಲರ್ ಇಯಾನ್ ಇದೆ ಇದರ ಡೀಟೇಲ್ಸ್ ಹೇಳಿ ಸರ್ ಸರ್ ಇದು 2013 ಮಾಡೆಲ್ ಸರ್ ಇದು ಇದು ನಿಮಗೆ ಆಲ್ಮೋಸ್ಟ್ ಫೀಚರ್ಸ್ ಬರುತ್ತೆ ಪವರ್ ಶೇರಿಂಗ್ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಎಸಿ ಬರುತ್ತೆ ಸರ್ ಗಾಡಿಯಲ್ಲಿ ಎಲ್ಲಾ ತರನು ಇದು ಇದು ಕೂಡ ಸಿಂಗಲ್ ಓನರ್ ಗಾಡಿ ಸಿಗುತ್ತೆ ನಿಮಗೆ ಇದು ಇದು ಕೂಡ ನಿಮಗೆ ಆಲ್ಮೋಸ್ಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೇನ್ ಮಾಡೋರ ಕಸ್ಟಮರ್ ಸೋ ಗಾಡಿ ಲುಕ್ ನೋಡಬಹುದು ಸಿಂಗಲ್ ಸ್ಕ್ರಾಚ್ ಕೂಡ ಇಲ್ಲ ಗಾಡಿಯಲ್ಲಿ
ಸೊ ಟೈರ್ ಗಳು ಗಾಡಿ ಇದು ಸರ್ ಇದು ಆಲ್ಮೋಸ್ಟ್ ನಿಮಗೆ 65000 ನೋಡಿದೆ ಸರ್ ಗಾಡಿ 65000 ಕಿಲೋಮೀಟರ್ ಡ್ರೈವನ್ ಆಗಿದೆ ಹೌದು ಸರ್ ಸೊ ಇದು ಮೈಲೇಜ್ ಎಲ್ಲಾ ಸೇಮ್ ಆ ಸರ್ ಇದು ಸೇಮ್ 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 ಮೈಲೇಜ್ ಬರುತ್ತೆ ಸರ್ ಯಾರು ಹೋಗ್ತಾ ಇದ್ರೆ ಯಾನ್ ಬೇಕಂತ ಅವರಿಗೆ ಎರಡು ಆಪ್ಷನ್ ಇದೆ ಒಂದು 16 ಮಾಡೆಲ್ ಒಂದು 13 ಮಾಡೆಲ್ ಒಂದು 365 ಇದೆ ಒಂದು 325 ಇದೆ ಸೊ ಅದರಲ್ಲಿ ನಾನು ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಸೂಪರ್ ಸರ್ ಸೂಪರ್ ಆಗಿದ್ರೆ ಹಾಗೆ ಒಂದು ಸ್ಕೋಡಾ ರಾಪಿಡ್ ಇದೆ ಇದು ಯಾವ ಸರ್ ಮಾಡೆಲ್ ಸರ್ ಇದು 2016 ಮಾಡೆಲ್ ಇದೆ ರಾಪಿಡ್ ಹಾ ಸರ್ ಸೊ ಎಲಿಗೆನ್ಸ್ ವೇರಿಯಂಟ್ ಬರುತ್ತೆ ಎಲ್ಲ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಗಾಡಿಯಲ್ಲಿ ಏರ್ ಬ್ಯಾಗ್ ಎಬಿಎಸ್ ಮ್ಯಾಗ್ ವೀಲ್ ರಿಯರ್ ಕ್ಯಾಮೆರಾ ಸೆನ್ಸರ್ಸ್ ಬರುತ್ತೆ ವಿತ್ ಆಟೋಮ್ಯಾಟಿಕ್ ಬರುತ್ತೆ ಎಲ್ಲಾ ತರ ಟಾಪ್ ಫೀಚರ್ಸ್ ಬರುತ್ತೆ ಸರ್ ಗಾಡಿಯಲ್ಲಿ ಓಕೆ ನೋಡಬಹುದು ನೀವು ಇಂಟೀರಿಯರ್ಸ್ ಕೂಡನು ಆಲ್ಮೋಸ್ಟ್ ಎಲ್ಲಾ ರೀತಿಯ ಫೀಚರ್ಸ್ ನಿಮಗೆ ಕೊಟ್ಟಿರ್ತಾರೆ ಸ್ಕೋಡಾ ರಾಪಿಡ್ ನಲ್ಲಿ ವಿತ್ ಆಟೋಮ್ಯಾಟಿಕ್ ಗೇರ್ ಬಾಕ್ಸ್ ಮೈಲೇಜ್ ಎಲ್ಲಾ ಏನು ಸರ್ ಎಕ್ಸ್ಪೆಕ್ಟ್ ಮಾಡಬಹುದು ಸರ್ ಮೈಲೇಜ್ ಎಲ್ಲಾ ಆರಾಮಾಗಿ ಬರುತ್ತೆ ಸರ್ 16 ಟು 18 ಬರುತ್ತೆ ಸರ್ ಹೈವೇ ಆರಾಮಾಗಿ ರಾಪಿಡ್ ಸ್ಕೋಡಾದಲ್ಲಿ ಸೊ ಇದರಲ್ಲಿ ಎಷ್ಟು ಏರ್ ಬ್ಯಾಗ್ ಬರುತ್ತೆ ಸರ್ ಕಾರಲ್ಲಿ 2 ಏರ್ ಬ್ಯಾಗ್ ಬರುತ್ತೆ ಸರ್ ಗಾಡಿಯಲ್ಲಿ 2 ಏರ್ ಬ್ಯಾಗ್ ಬರುತ್ತೆ ಡ್ರೈವರ್ ಗೆ ಮತ್ತೆ ಪ್ಯಾಸೆಂಜರ್ ಗೆ ಹೌದು ಸೊ ಏನು ಪ್ರೈಸ್ ಕೋಟ್ ಮಾಡ್ತಿದ್ರಿ ಸರ್ ಸರ್ ಇದು ಪ್ರೈಸಿಂಗ್ ಆಲ್ಮೋಸ್ಟ್ ನಿಮಗೆ 625 ಇದೆ ಸರ್ ಹಾ ಬಂದ್ರೆ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಯಾಕಂದ್ರೆ ಆಲ್ರೆಡಿ ಕಸ್ಟಮರ್ ಇದು ಅಡ್ವಾನ್ಸ್ ಮಾಡಿ ಹೋಗಿದ್ದಾರೆ ಸೋ ಲೋನ್ ಹೋಗೋವರೆ ಅವರ ಪ್ರೊಫೈಲ್ ಗೆ ಲೋನ್ ಆದ್ರೆ 100% ಗಾಡಿ ಡೆಲಿವರ್ ಹೋಗುತ್ತೆ ಸೋ ಇಲ್ಲ ಅಂದ್ರೆ ಜಸ್ಟ್ ಕಾಲ್ ಮಾಡ್ಕೊಂಡು ಇನ್ಫರ್ಮೇಷನ್ ತಗೊಳ್ಳಿ ಗಾಡಿ ಅವೈಲೇಬಲ್ ಇದೆ ಅಂದ್ರೆ ಬರಬಹುದು ಇಲ್ಲ ಬೇರೆ ಗಾಡಿ ಬೇಕಂದ್ರೆ ನನಗೆ ಜಸ್ಟ್ ಕಾಲ್ ಮಾಡಿ ನನ್ನತ್ರ ಯಾವ ಸ್ಟಾಕ್ಸ್ ಇರುತ್ತೆ ಗಾಡಿಗಳು ಎಲ್ಲ ಸ್ಟಾಕ್ ಕಳಿಸಿ ಕೊಡ್ತೀನಿ ಸೋ ನಿಮಗೆ ಬೇರೆ ಗಾಡಿ ಬೇಕಂದ್ರೆ ನಾನು ಅರೇಂಜ್ ಮಾಡಿ ಕೊಡ್ತೀನಿ ಹಾಗೆ ನೀವು ನೋಡಬಹುದು ಒಂದು ಮಾರುತಿ ಸೆಲೆರಿಯೋ ಇದೆ ಯಾವ ಸರ್ ಮಾಡೆಲ್ ಇದು ಸರ್ ಇದು 2015 ಮಾಡೆಲ್ ಬರುತ್ತೆ ಸರ್ 2015 VXI ವೇರಿಯಂಟ್ ಬರುತ್ತೆ ಇದರಲ್ಲಿ ನಿಮಗೆ ಎಲ್ಲಾ ಫೀಚರ್ಸ್ ಬಂದ್ಬಿಡುತ್ತೆ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಸಿ ಸೋ ನೋಡಬಹುದು ಇಂಟೀರಿಯರ್ ಎಲ್ಲ ಯಾವ ತರ ಇದೆ ಅಂತ ನಿಮಗೆ ಟಚ್ ಸ್ಕ್ರೀನ್ ರಿಯರ್ ಕ್ಯಾಮೆರಾ ಎಲ್ಲಾ ಆಪ್ಷನ್ಸ್ ಬರುತ್ತೆ ಗಾಡಿಯಲ್ಲಿ ಸೋ ನೋಡಬಹುದು ಸುಜುಕಿ ಮಾರುತಿ ಸುಜುಕಿ ಪೆಟ್ರೋಲ್ ಸೆಲೆರಿಯಲ್ಲಿ ಹೋಗಬೇಕಾಗಿರೋದು ಇದು ಮ್ಯಾನುಯಲ್ ಬರುತ್ತೆ ಸರ್ ಓಕೆನಾ ಇದರಲ್ಲಿ ನಿಮಗೆ ಆಟೋಮ್ಯಾಟಿಕ್ ಸಿಗುತ್ತೆ ಮ್ಯಾನುಯಲ್ ಸಿಗುತ್ತೆ ನನ್ನತ್ರ ಆಟೋಮ್ಯಾಟಿಕ್ ಸ್ಟಾಕ್ ಇದೆ ಮ್ಯಾನುಯಲ್ ಸ್ಟಾಕ್ ಇದೆ ಇದು ಮ್ಯಾನುಯಲ್ ವೇರಿಯಂಟ್ ಬರುತ್ತೆ 2015 ಮಾಡೆಲ್ ಸೆಲೆರಿಯೋ ಪೆಟ್ರೋಲ್ VXI ವೇರಿಯಂಟ್ 4,45,000 ಕೋಟಿಂಗ್ ಪ್ರೈಸ್ ಇದೆ ಬಂದ್ರೆ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಓಕೆ 4,45,000 ಪ್ರೈಸ್ ಕೋಟ್ ಮಾಡ್ತಾರೆ ಬಂದ್ರೆ ನೆಗೋಷಿಯೇಟ್ ಮಾಡಿ ನಿಮಗೆ ಕೊಡ್ತಾರೆ ಹಾಗೆ ಮೈಲೇಜ್ ಎಲ್ಲ ಇನ್ಸರ್ ಎಕ್ಸ್ಪೆಕ್ಟ್ ಮಾಡಬಹುದು ಬರುತ್ತೆ ಸರ್ 16 ಟು 18 ಬರುತ್ತೆ ಸರ್ ಸೆಲೆರಿಯಲ್ಲಿ ಮೈಲೇಜ್ 16 ಟು 18 ವರೆಗೂ ಆರಾಮಾಗಿ ಹಾಗೆ ಸುಮಾರು ಜನ ಕೇಳ್ತಾ ಇರ್ತೀರಾ ಹ್ಯುಂಡೈ ಸ್ಯಾಂಟ್ರೋ ಒಂದು ತೋರಿಸಿ ಅಂತ ಸೊ ಒಂದು ಸ್ಯಾಂಟ್ರೋ ಕೂಡನು ಇದೆ ನೋಡಬಹುದು ನೀವು ಯಾವ ಸರ್ ಮಾಡ್ಲಿ ಸರ್ ಇದು 2008 ಮಾಡೆಲ್ ಬರುತ್ತೆ ಸರ್ ಗಾಡಿ ಓಕೆ ಸೊ ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಇದು ಕೂಡ ನೋಡಬಹುದು ಟೈರ್ಸ್ ಎಲ್ಲ ಹೊಸದಿದೆ ಗಾಡಿಯಲ್ಲಿ ಸೊ ಕಲರ್ ಸಿಲ್ವರ್ ಬರುತ್ತೆ ಸೊ ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಅದ್ ಬೇಕಂದ್ರೆ ರಿಮೂವ್ ಮಾಡಿ ಕೊಡ್ತೀನಿ ವಾಶ್ ಪಾಲಿಶ್ ಅಲ್ಲಿ ಸೊ ಇವತ್ತೇ ಬಂದಿರೋ ಗಾಡಿ ಇನ್ನು ವಾಶ್ ಪಾಲಿಶ್ ಕೂಡ ಆಗಿಲ್ಲ ಗಾಡಿ ಸೊ ಗಾಡಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರ ಮ್ಯೂಸಿಕ್ ಸಿಸ್ಟಮ್ ಹಾಕೋರ ಕಸ್ಟಮರ್ ಅಡಿಷನಲಿ ಪವರ್ ವಿಂಡೋಸ್ ಬರುತ್ತೆ ಎಸಿ ಪವರ್ ಶೇರಿಂಗ್ ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ಗಾಡಿಯಲ್ಲಿ ಸೆಂಟ್ರೋ ಜಿಂಕ್ ಬರುತ್ತೆ ಇದು ಸೊ ನೋಡಬಹುದು ಗಾಡಿ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರ ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ನಾನು ಪಾಲಿಶಿಂಗ್ ಅಲ್ಲಿ ರಿಮೂವ್ ಮಾಡಿ ಕೊಡ್ತೀನಿ 2,45,000 ಕೋಟಿಂಗ್ ಪ್ರೈಸ್ ಇದೆ ಸರ್ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಓಕೆ 2008 ಮಾಡೆಲ್ ಸರ್ 2008 ಮಾಡೆಲ್ ಎಸ್ ಎಸ್ ಓಕೆ ಸರ್ ಮೈಲೇಜ್ ಎಲ್ಲ ಇನ್ಸರ್ ಎಕ್ಸ್ಪೆಕ್ಟ್ ಮಾಡಬಹುದು ಬರುತ್ತೆ ಸರ್ 16 ಬರುತ್ತೆ ಆರಾಮಾಗಿ 16 ವರೆಗೂ ಬರುತ್ತೆ ಹಾಗೆ ನೀವು ನೋಡಬಹುದು ಒಂದು ಹೋಂಡಾ ಸಿಟಿ ಇದೆ ಯಾವ ಸರ್ ಮಾಡೆಲ್ ಇದು ಸರ್ ಇದು 2011 ಮಾಡೆಲ್ ಸರ್ ಸೊ ಪ್ರತಿ ವಿಡಿಯೋದಲ್ಲಿ ಹೋಂಡಾ ಸಿಟಿ ನಮ್ಮ ಹತ್ರ ಎರಡು ಮೂರು ಸ್ಟಾಕ್ ಬಂದೇ ಬರುತ್ತೆ ಸೊ ಈ ವಿಡಿಯೋದಲ್ಲಿ ಎರಡು ಸ್ಟಾಕ್ ಇದೆ ಹೋಂಡಾ ಸಿಟಿ ಒಂದು 11 ಮಾಡೆಲ್ ಇದೆ ಒಂದು 15 ಮಾಡೆಲ್ ಇದೆ ಎರಡು ಟಾಪ್ ಎಂಡ್ ಫೀಚರ್ಸ್ ಬಂದ್ಬಿಡುತ್ತೆ ಇದು ಹೋಂಡಾ ಸಿಟಿ ಎಸ್ ವರ್ಷನ್ ಬರುತ್ತೆ ಸೊ ಇದರಲ್ಲಿ ನಿಮಗೆ ಏರ್ ಬ್ಯಾಗ್ ಬರುತ್ತೆ ಪವರ್ ಸ್ಟೇರಿಂಗ್ ಪವರ್ ವಿಂಡೋ ಮ್ಯೂಸಿಕ್ ಸಿಸ್ಟಮ್ ಎಸಿ ಎಲ್ಲಾ ತರನು ಟಾಪ್ ಎಂಡ್ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಗಾಡಿ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರು ಇದು ಕೂಡ ನೋಡಬಹುದು ಗಾಡಿ ಗ್ರೇ ಕಲರ್ ಅಲ್ಲಿ ಬರುತ್ತೆ ಸೊ ಸಿಂಗಲ್ ಸ್ಕ್ರಾಚ್ ಕೂಡ ಇಲ್ಲ ಇದರಲ್ಲಿನೂ ಸೊ ಈಗ ಬಂದಿರೋದು ಗಾಡಿ ಸೊ ಇನ್ನು ಇದಕ್ಕೂ ಕೂಡ ವಾಶ್ ಪಾಲಿಶ್ ಆಗಿಲ್ಲ ಸೊ ವಾಶ್ ಪಾಲಿಶ್ ಮಾಡಿ ಕ್ಲೀನ್ ಆಗಿ ಗಾಡಿ ಡೆಲಿವರಿ ಕೊಡ್ತೀನಿ ಸರ್ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಸರ್ ಗಾಡಿ ಇದು ಓಕೆ ಇದು ಎಷ್ಟು ಹೊಡಿದೆ ಅಂದ್ರೆ ಸರ್ ಇದು ಇದು ಆಲ್ಮೋಸ್ಟ್ ನಿಮಗೆ 70,000 ಹೊಡಿದೆ ಸರ್ ಗಾಡಿ 70,000 ರನ್ ಆಗಿದೆ 70,000 ರನ್ ಆಗಿದೆ ಗಾಡಿ ಅಂತೂ ಎಕ್ಸ್ಟ್ರಾ ಗನ್ ತರ ಇದೆ ಸರ್ ಇದು ಗನ್ ಗನ್ ಇದೆ ಓಡಿಸೋಕೆ ಸೊ ಬನ್ನಿ ಯಾರು ಹೋಂಡಾ ಸಿಟಿ ಪರ್ಚೇಸ್ ಮಾಡೋಕೆ ಯೋಚನೆ ಮಾಡ್ತಾ ಇರ್ತಾರೆ ಅವ್ರಿಗೋಸ್ಕರ ಒಳ್ಳೆ ಆಪ್ಷನ್ಸ್ ಇದೆ ಹೋಂಡಾ ಸಿಟಿದಲ್ಲಿ ಬರ್ಬೋದು 2011 ಮಾಡೆಲ್ ಇದೆ 4,90,000 ಕೋಟಿಂಗ್ ಪ್ರೈಸ್ ಇದೆ ಗಾಡಿ ಅಂತೂ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ಇದೆ ಬನ್ನಿ ಹೆಚ್ಚು ಕಡಿಮೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸೂಪರ್ ಸರ್ ಸೊ ಸ್ಕೋಡಾ ಲಾರಾ ಇದೆ ಸರ್ ನನ್ನ ಹತ್ರ ಸ್ಕೋಡಾ ಲಾರಾ ಎಂ ಟಿ ವೇರಿಯಂಟ್ ಬರುತ್ತೆ ಸೊ ಗಾಡಿಯಲ್ಲಿ ನಿಮಗೆ ಸಿಂಗಲ್ ಓನರ್ ಗಾಡಿ ಇದೆ ಗಾಡಿ ಅಂತೂ ಸಕ್ಕದಾಗಿ ಇದೆ ಸರ್ ಗನ್ ಇದೆ ಇದು ಕೂಡ ಸೊ ಚೆನ್ನಾಗಿ ಮೇಂಟೈನ್ ಮಾಡೋರ ಕಸ್ಟಮರ್ ಗಾಡಿ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ಗಾಡಿ ಏರ್ ಬ್ಯಾಗ್ ABS ಮ್ಯಾಗ್ ವೀಲ್ ಸ್ಟೇರಿಂಗ್ ಅಡ್ಜಸ್ಟೇಬಲ್ ಕ್ರೂಸ್ ಕಂಟ್ರೋಲ್ ಮ್ಯೂಸಿಕ್ ಸಿಸ್ಟಮ್ ಎಸಿ ಎಲ್ಲಾ ತರ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿ ಇದರಲ್ಲಿ ಕೂಡ ಎಷ್ಟು ಹೊಡಿದೆ ಸರ್ ಗಾಡಿ ಗಾಡಿ ಆಲ್ಮೋಸ್ಟ್ ಇದು 65,000 ಸಮಥಿಂಗ್ ಓಡಿದೆ ಸರ್ 65,000 ಚೇಂಜ್ ರನ್ ಆಗಿದೆ ಹೌದು ಸಿಂಗಲ್ ಓನರ್ ವೆಹಿಕಲ್ ಹೌದು ಸರ್ ಮೈಲೇಜ್ ಎಲ್ಲ ಏನು ಸರ್ ಎಕ್ಸ್ಪೆಕ್ಟ್ ಮಾಡಬಹುದು ಮೈಲೇಜ್ ಬರುತ್ತೆ ಸರ್ 14 ಬರುತ್ತೆ ಸರ್ 14 ವರೆಗೂ ಬರುತ್ತೆ ಹೌದು ಸ್ಕೋಡಾ ಲಾರಾ ಏನು ಪ್ರೈಸ್ ಕೋಟ್ ಮಾಡ್ತಿದ್ರಿ ಸರ್ ಸರ್ ಇದು ಪ್ರೈಸ್ ಕೋಟಿಂಗ್ 5,65,000 ಇದೆ ಸರ್ ಓಕೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಓಕೆ 5,65,000 ಕೋಟ್ ಮಾಡ್ತಾವ್ರೆ ಹೆಚ್ಚು ಕಡಿಮೆ ಆಗುತ್ತೆ ನಿಮಗೆ ಆಗುತ್ತೆ ಹಾಗೆ ನೀವು ನೋಡಬಹುದು ನಮ್ಮ ಮುಂದೆ ಫೋರ್ಡ್ ಎಕೋಸ್ಪೋರ್ಟ್ ಇದೆ ಕಾಂಪ್ಯಾಕ್ಟ್ SUV ಅಂತಾನೆ ಹೇಳ್ಬೋದು ಯಾವ ಸರ್ ಮಾಡಲಿದು ಸರ್ ಇದು 2015
ಶೇರಿಂಗ್ ಅಡ್ಜಸ್ಟಬಲ್ ಬರುತ್ತೆ ಸೊ ಲೆದರ್ ಸೀಟ್ ಸಮೇತ ಇರುತ್ತೆ ಗಾಡಿ ಸೊ ಪವರ್ ಶೇರಿಂಗ್ ಪವರ್ ವಿಂಡೋಸ್ ಎಸಿ ಎಲ್ಲಾ ತರ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಇದರಲ್ಲಿನು ಗಾಡಿ ಬ್ಲೂ ಕಲರ್ ಅಲ್ಲಿ ಅವೈಲೇಬಲ್ ಇದೆ ಸೊ ಸುಮಾರು ಜನ ಇಕೋ ಸ್ಪೋರ್ಟ್ಸ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಬ್ಲೂ ಅಂತ ನೋಡ್ತಾ ಇರ್ತಾರೆ ಅವರಿಗೋಸ್ಕರ ಬ್ಲೂ ಅವೈಲೇಬಲ್ ಇದೆ ನನ್ನ ಹತ್ರ ಬ್ಲೂ ಇದೆ ವೈಟ್ ಟು ಇದೆ ಸೊ ಅದರಲ್ಲಿ ಯಾವ್ದು ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಂಡು ಹೋಗಬಹುದು ಎಲ್ಲಾ ಟೈಟಾನಿಯಂ ವೇರಿಯಂಟ್ ಸಿಗುತ್ತೆ ಓಕೆ ಸೊ ಪ್ರೆಸೆಂಟ್ ಗಾಡಿ ಎಚ್ಆರ್ ನಂಬರ್ ಅಲ್ಲಿ ರಿಜಿಸ್ಟರ್ ಇದೆ ಕೆ ನಂಬರ್ ಗೆ ಅಪ್ಲೈ ಆಗಿದೆ ಸೊ ನಂಬರ್ ಸಮೇತ ಕರ್ನಾಟಕ ನಂಬರ್ ಸಮೇತ ಗಾಡಿ ಸಿಗುತ್ತೆ ಸರ್ ಓಕೆ ವಿತ್ ಕೆ ರಿಜಿಸ್ಟರ್ಡ್ ನಂಬರ್ ನಿಮಗೆ ಗಾಡಿ ಸಿಗುತ್ತೆ ಡೆಲಿವರಿ ಟೈಮ್ ಅಲ್ಲಿ ಹೌದು ಸೊ ಏನು ಪ್ರೈಸ್ ಕೊಟ್ ಮಾಡ್ತಿದ್ರು ಸರ್ ಇದು ಸರ್ ಇದು 5,65,000 ಇದೆ ಸರ್ 5,65,000 ಹೌದು ಸೊ ಆಲ್ಮೋಸ್ಟ್ ವಿಡಿಯೋ ಶೂಟ್ ಅನ್ ಮಾಡ್ತಾ ಇದೀವಿ ಅಷ್ಟಲ್ಲಿ ಕಸ್ಟಮರ್ ಬಂದ್ರು ಗಾಡಿ ಚೆಕ್ ಮಾಡಿದ್ರು ಸೊ ಈ ಗಾಡಿ ಸೆಲೆರಿ ಡೆಲಿವರಿ ಹೋಗ್ತಾ ಇದೆ ಒಂದು ಸೊ ಇನ್ನ ಈ ಸೆಲೆರಿ ಬಿಟ್ಟು ಇನ್ನ ಮೂರು ಸೆಲೆರಿ ಅವೈಲೇಬಲ್ ಇರುತ್ತೆ ಅದಕ್ಕೆ ಕಂಟ್ಯಾಕ್ಟ್ ಮಾಡ್ಕೊಂಡು ಬರಬಹುದು ಹಾಗೆ ನೀವು ನೋಡಬಹುದು ಇನ್ನೊಂದು ಸೆಲೆರಿ ಇದೆ ಯಾವ ಸರ್ ಮಾಡೆಲ್ ಇದು ಸರ್ ಇದು 2014 ಮಾಡೆಲ್ ಬರುತ್ತೆ ವಿಎಕ್ಸ್ ವೇರಿಯಂಟ್ ಇದು ಆಟೋಮ್ಯಾಟಿಕ್ ಬರುತ್ತೆ ಸರ್ ಗಾಡಿ ಓಕೆ ಇದು ಆಟೋಮ್ಯಾಟಿಕ್ ಗೇರ್ ಆಟೋಮ್ಯಾಟಿಕ್ ಗೇರ್ ಬರುತ್ತೆ ನಿಮಗೆ ಇದರಲ್ಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಎಸಿ ಪವರ್ ವಿಂಡೋಸ್ ಪವರ್ ಸ್ಟೀರಿಂಗ್ ಎಲ್ಲಾ ತರ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಓಕೆ ಓಕೆ ನೋಡಬಹುದು ನೀವು ಇಂಟೀರಿಯರ್ಸ್ ಕೂಡನು ಏನೇನು ಬರುತ್ತೆ ಸರ್ ಇದರಲ್ಲಿ ಫೀಚರ್ಸ್ ಮ್ಯೂಸಿಕ್ ಸಿಸ್ಟಮ್ ಎಸಿ ಪವರ್ ವಿಂಡೋ ಪವರ್ ಸ್ಟೀರಿಂಗ್ಸ್ ಎಲ್ಲಾ ತರ ಫೀಚರ್ಸ್ ಬರುತ್ತೆ ವಿತ್ ಆಟೋಮ್ಯಾಟಿಕ್ ಇರುತ್ತೆ ಸೊ ಸುಮಾರು ಜನ ಮಾರುತಿಯಲ್ಲಿ ಸೆಲೆರೆ ಸೆಲೆರೆ ಅಂತ ಇರ್ತಾರೆ ಅವರಿಗೋಸ್ಕರ ಈ ಸರಿ 4 ಸ್ಟಾಕ್ ಇತ್ತು ಅದರಲ್ಲಿ ಕೂಡ ಒಂದು ಡೆಲಿವರಿ ಹೋಗ್ತಾ ಇದೆ ಮೋಸ್ಟ್ ಸ್ಟಾಕ್ ಇದೆ ಸೊ ಬೇಗ ಬೇಗ ಬರಬಹುದು ಬಂದ್ರೆ ಸಿಗುತ್ತೆ ಸರ್ ಓಕೆ ಓಕೆ ಸೊ ಏನು ಪ್ರೈಸ್ ಹೇಳ್ತಿದ್ರಿ 445 ಇದೆ ಸರ್ 445 445 ಸಾರಿ ಸಾರಿ ಇದು 410,000 ಇದೆ ಸರ್ 410,000 14 ಮಾಡೆಲ್ ಇದು 410,000 ಇದೆ ಸರ್ ಓಕೆ ಎಷ್ಟು ಓಡಿದೆ ಅಂದ್ರೆ ಸರ್ ಇದು ಆಲ್ಮೋಸ್ಟ್ 65,000 ಓಡಿದೆ ಸರ್ 65,000 ರನ್ ಆಗಿದೆ ಓಕೆ ಹಾಗೆ ನೀವು ನೋಡಬಹುದು ಅದರ ಪಕ್ಕ ಒಂದು ಹ್ಯುಂಡೈ i20 ಇದೆ ಮೆರೂನ್ ಕಲರ್ ಯಾವ ಸರ್ ಮಾಡೆಲ್ ಇದೆ 2015-14 ಮಾಡೆಲ್ ಸಿಂಗಲ್ ಓನರ್ ಮ್ಯಾಗ್ನಾ ಸರ್ ಇದು ಓಕೆ ಗಾಡಿ ಅಂತೂ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೇನ್ ಮಾಡೋರ ಗಾಡಿ ಕಸ್ಟಮರ್ ಇದು ನೋಡಬಹುದು ಗಾಡಿ ಹೆಂಗಿದೆ ಇಂಟೀರಿಯರ್ ಎಲ್ಲ ಅಂತ ಇದರಲ್ಲಿ ನಿಮಗೆ ಫೀಚರ್ಸ್ ಎಸಿ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಪವರ್ ವಿಂಡೋಸ್ ಪವರ್ ಸ್ಟೀರಿಂಗ್ ಸ್ಟೀರಿಂಗ್ ಅಲ್ಲಿ ನಿಮಗೆ ಕಾಲಿಂಗ್ ಕಂಟ್ರೋಲ್ ಮ್ಯೂಸಿಕ್ ಕಂಟ್ರೋಲ್ ಎಲ್ಲ ಫೀಚರ್ಸ್ ಬರುತ್ತೆ ಗಾಡಿ ಅಂತೂ ಆಂಟಿಕ್ ಕಲರ್ ಆಂಟಿಕ್ ಪೀಸ್ ಅಲ್ಲಿ ಸಿಗುತ್ತೆ ನಿಮಗೆ 2014 ಮಾಡೆಲ್ ಸಿಂಗಲ್ ಓನರ್ ವಿತ್ ರೆಕಾರ್ಡೆಡ್ ಆಮೇಲೆ ವಿತ್ ರೆಕಾರ್ಡೆಡ್ ಅಂದ್ರೆ ನಿಮಗೆ ಪ್ರತಿ ಒಂದು ಗಾಡಿಗೆ ವಿತ್ ರೆಕಾರ್ಡೆಡೇ ಬರುತ್ತೆ ವಿತ್ ಶೋರೂಮ್ ಇಸ್ತಿ ಸಮೇತ ಗಾಡಿಗಳು ನಾವು ಪ್ರೊವೈಡ್ ಮಾಡ್ತೀವಿ ಸೊ ಆಲ್ಮೋಸ್ಟ್ ಗಾಡಿ ಯಾರ್ಯಾರು ಪರ್ಚೇಸ್ ಮಾಡೋರ ಬೈ ಮಾಡೋರ ಅವ್ರದ್ದು ವೀಡಿಯೋಸ್ ಇರುತ್ತೆ ನಮ್ಮ ಇನ್ಸ್ಟಾ ಪೇಜಲ್ಲಿ ಗೂಗಲ್ ರಿವ್ಯೂ ಇರುತ್ತೆ ಹೋಗಿ ಚೆಕ್ ಮಾಡ್ಬೋದು ಸೊ ಈ ಗಾಡಿ ಪ್ರೈಸ್ 5,65,000 ಇದೆ ಅದರಲ್ಲಿ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಓಕೆ 5,65,000 ನಿಮಗೆ ಹ್ಯುಂಡೈ i20 ಸಿಗ್ತಾ ಇದೆ ಅದು ಕೂಡ ನಿಮಗೆ ಮ್ಯಾಗ್ನಾ ವೇರಿಯಂಟ್ ಅಲ್ಲ ಮ್ಯಾಗ್ನಾ ವೇರಿಯಂಟ್ ಒಂದು ಆಸ್ಟ್ರಾ ವೇರಿಯಂಟ್ ಸಿಗುತ್ತೆ ಆಸ್ಟ್ರಾದಲ್ಲಿ ಬ್ಲೂ ಇದೆ ಅದು ಕೂಡ ತೋರಿಸ್ತೀವಿ ಇದು ಮ್ಯಾಗ್ನಾ ವೇರಿಯಂಟ್ ಬರುತ್ತೆ ಹಾಗೆ ನೋಡಬಹುದು ನೀವು ಇನ್ನೊಂದು i20 ಇದೆ ಇದು ಯಾವ ಸರ್ ಮಾಡೆಲ್ ಸರ್ ಇದು 2010 ಮಾಡೆಲ್ ಸಿಂಗಲ್ ಓನರ್ ಇದು ಆಲ್ಮೋಸ್ಟ್ ಸೋಲ್ಡ್ ಸರ್ ಇದು ಆಲ್ಮೋಸ್ಟ್ ಲೋನ್ ಹೋಗಿದ್ರು ಕಸ್ಟಮರ್ ಸೊ ಇದು ಆಲ್ಮೋಸ್ಟ್ ಸೋಲ್ಡ್ ಬೇರೆ ಬರುತ್ತೆ ಸ್ಟಾಕ್ ಕಾಲ್ ಮಾಡ್ಕೊಂಡು 10 ಮಾಡೆಲ್ ಅಲ್ಲಿ ಸಿಂಗಲ್ ಓನರ್ ಲೈಕ್ ಆ ಬಜೆಟ್ ಅಲ್ಲಿ ಬೇಕಂದ್ರೆ ಬರಬಹುದು ಕೊಡ್ತೀನಿ ಹಾಗೆ ನೀವು ನೋಡಬಹುದು ನಮ್ಮ ಮುಂದೆ ನಿಸಾನ್ ಮೈಕ್ರಾ ಇದೆ ಇದೆ ಸರ್ ಮಾಡೆಲ್ ಸರ್ ನಿಸಾನ್ ಮೈಕ್ರಾ ಅದು 2010 ಇದು ನಿಸಾನ್ ಮೈಕ್ರಾ ಲವರ್ಸ್ ಮೈಕೋ ಲವರ್ಸ್ ಅಂತಾರೆ ಸೊ ಅದಕ್ಕೆ ತುಂಬಾ ಗಾಡಿ ಪರ್ಫಾರ್ಮೆನ್ಸ್ ಇರುತ್ತೆ ಗಾಡಿ ಮೈಲೇಜ್ ಬರುತ್ತೆ ಮೇಂಟೆನೆನ್ಸ್ ಕಮ್ಮಿ ಬರುತ್ತೆ ಗಾಡಿ ಫ್ಯಾಮಿಲಿ ಯೂಸಿಂಗ್ ಅಂತ ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಫೀಚರ್ಸ್ ಬರುತ್ತೆ ಗಾಡಿಯಲ್ಲಿ ಪವರ್ ಸ್ಟೀರಿಂಗ್ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಎಸಿ ಪವರ್ ವಿಂಡೋಸ್ ಎಲ್ಲಾ ಆಪ್ಷನ್ಸ್ ಬಂದ್ಬಿಡುತ್ತೆ ಗಾಡಿ ಸೊ ಗಾಡಿ ಮೈಲೇಜ್ ಮೇಂಟೇನ್ಗೋಸ್ಕರ ನಿಶಾನ್ ಮೈಕ್ರಾಗ್ ಹೋಗ್ತಾರೆ ಸೊ ನೋಡಬಹುದು ಗಾಡಿ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಗಾಡಿ 3,25,000 ಕೋಟಿಂಗ್ ಪ್ರೈಸ್ ಇದೆ ಅದರಲ್ಲಿ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಅದರಲ್ಲೂ ಹೆಚ್ಚು ಕಡಿಮೆ ಮಾಡಿಸಿ ಕೊಡ್ತೀರಾ ಹೌದು ಹಾಗೆ ಮೈಲೇಜ್ ಎಲ್ಲ ಏನು ಸರ್ ಎಕ್ಸ್ಪೆಕ್ಟ್ ಮಾಡಬಹುದು ಬರುತ್ತೆ 16-18 ಬರುತ್ತೆ ಆರಾಮಾಗಿ 16-18 ಬರುತ್ತೆ ಆರಾಮಾಗಿ ಎಷ್ಟು ಓಡಿದೆ ಅಂದ್ರೆ ಸರ್ ಗಾಡಿ ಇದು 55,000 ಓಡಿದೆ ಸರ್ 55,000 ರನ್ ಆಗಿದೆ ಹಾಗೆ ನೀವು ನೋಡಬಹುದು ನೆಕ್ಸ್ಟ್ ನಮ್ಮ ಮುಂದೆ ರೆನಾಲ್ಟ್ ಕ್ವಿಡ್ ಇದೆ ಒಂದು ಯಾವ ಸರ್ ಮಾಡೆಲ್ ಇದೆ ಸರ್ ಇದು 2016 2016 ಮಾಡೆಲ್ ಬರುತ್ತೆ ಸೊ ಕ್ವಿಡ್ ಅಲ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ ಸೊ ಮಾಡೆಲ್ ಗಾಡಿ 16-15 ಬೇಕಂತ ಅವ್ರಿಗೋಸ್ಕರ ಸ್ಟಾಕ್ ಇದೆ ನೋಡಬಹುದು ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಗಾಡಿ 16 ಮಾಡೆಲ್ ಬರುತ್ತೆ RXL ವೇರಿಯಂಟ್ ಇರುತ್ತೆ ಗಾಡಿಯಲ್ಲಿ ಪವರ್ ಸ್ಟೀರಿಂಗ್ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಎಸಿ ಎಲ್ಲ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಓಕೆ ಸೊ ಇದು 800cc ವೆಹಿಕಲ್ ಅಲ್ಲ ಹೌದು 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 ಸೊ ನಿಮಗೆ ಮೈಲೇಜ್ ನೋಡಿದ್ರೆ ಮೈಲೇಜ್ ಕೂಡ ತುಂಬಾ ಚೆನ್ನಾಗಿ ಮೈಲೇಜ್ ಮೈಲೇಜ್ ಸಕ್ಕತ್ತಾಗಿ ಮೈಲೇಜ್ ಬರುತ್ತೆ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ ರೆನಾಲ್ಟ್ ಅಲ್ಲಿ ಕ್ವಿಡ್ ಜಾಸ್ತಿ ಹೋಗ್ತಾರೆ ಸೊ ಮೈಲೇಜ್ ಮೇಂಟೆನೆನ್ಸ್ ಗೋಸ್ಕರ ಇದ್ರೆ ಆರಾಮಾಗಿ ಕ್ವಿಡ್ ಗೆ ಹೋಗಬಹುದು ಸೊ ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು 16-18 ಬರುತ್ತೆ ಸರ್ ಆರಾಮಾಗಿ 16-18 ಆರಾಮಾಗಿ ಬರುತ್ತೆ ಸೊ ಏನು ಪ್ರೈಸ್ ಕೊಟ್ ಮಾಡ್ತಿದ್ರಿ ಸರ್ 345 ಇದೆ ಸರ್ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ 3,45,000 ಕೊಟ್ ಮಾಡ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ನೋಡಬಹುದು ನೀವು ನಮ್ಮ ಮುಂದೆ ಗ್ರ್ಯಾಂಡ್ i10 ಇದೆ ವೈಟ್ ಕಲರ್ ಯಾವ ಸರ್ ಮಾಡ್ಲಿ ಇದು ಸರ್ ಇದು ಗ್ರ್ಯಾಂಡ್ i10 ನಿಮಗೆ 2015 ಮಾಡೆಲ್ ಬರುತ್ತೆ ಗಾಡಿಯಲ್ಲಿ ಟಾಪ್ ಫೀಚರ್ಸ್ ಬರುತ್ತೆ ಆಪ್ಷನಲ್ ಬರುತ್ತೆ ಸರ್ ಇದು ಕೀ ಸ್ಟಾರ್ಟ್ ಬರಲ್ಲ ಬಟನ್ ಸ್ಟಾರ್ಟ್ ಬರುತ್ತೆ ವಿತ್ ಮ್ಯಾಗ್ ವೀಲ್ ಸಮೇತ ಇರುತ್ತೆ ಗಾಡಿಯಲ್ಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಎಸಿ ಪವರ್ ವಿಂಡೋ ಪವರ್ ಸ್ಟೀರಿಂಗ್ಸ್ ಎಲ್ಲ ಆಪ್ಷನ್ಸ್ ಬಂದ್ಬಿಡುತ್ತೆ ಸರ್ ಗಾಡಿ ವಿತ್ ಸ್ಟೇರಿಂಗ್ ಅಲ್ಲಿ ನಿಮಗೆ ಮ್ಯೂಸಿಕ್ ಕಂಟ್ರೋಲ್ ಆಪ್ಷನ್ಸ್ ಕಾಲಿಂಗ್ ಕಂಟ್ರೋಲ್ ಎಲ್ಲ ಬಂದ್ಬಿಡುತ್ತೆ ವಿತ್ ಪುಷ್ ಸ್ಟಾರ್ಟ್ ಬಟನ್ ಸ್ಟಾರ್ಟ್ ಗಾಡಿ ಸಿಗುತ್ತೆ ಸರ್ ಇದು ಆಪ್ಷನಲ್ ಗ್ರ್ಯಾಂಡ್ i10 ಆಪ್ಷನಲ್ ಅಂತಾರೆ ಸರ್ ಇದಕ್ಕೆ
2015 ಮಾಡೆಲ್ ಸಿಂಗಲ್ ಓನರ್ ಇದೆ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 495,000 ಪ್ರೈಸಿಂಗ್ ಇದೆ ಸೋ ಸ್ವಲ್ಪ ಇದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಸೋ ನಿಮಗೆ ರೇರ್ ಎಸ್ ಇವೆಂಟ್ಸ್ ಕೂಡ ಅನ್ನು ಬರುತ್ತೆ ನಿಮಗೆ ಈ ಗಾಡಿನಲ್ಲಿ ಹಾಗೆ ರೇರ್ ವೈಪರ್ ಡಿಫಾಗರ್ ವೈಪರ್ ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗೈಟ್ ಗ್ರ್ಯಾಂಡ್ ಐಟನ್ ಅಲ್ಲಿ ಸೋ ಏನು ಪ್ರೈಸ್ ಅಂದ್ರೆ ಸರ್ ಈ ಕಾರ್ ಗೆ 495 ಸರ್ ಆಲ್ಮೋಸ್ಟ್ 5 ವರೆ ಇದೆ ಮಾರ್ಕೆಟ್ ಅಲ್ಲಿ ಬಟ್ ನಮ್ಮತ್ರ ಗೊತ್ತಲ್ಲ ಬೆಸ್ಟ್ ಪ್ರೈಸಿಂಗ್ ಬೆಸ್ಟ್ ಕ್ವಾಲಿಟಿ ಸಮೇತ ಕೊಡ್ತೀವಿ ಸೋ 495 ಇದೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ನೆಕ್ಸ್ಟ್ ನೀವು ನೋಡಬಹುದು ನಮ್ಮ ಮುಂದೆ ಸ್ಪೋರ್ಟ್ಸ್ ಕಾರ್ ಅಂತಾನೆ ಹೇಳಬಹುದು ಚೆವರ್ಲೆಟ್ ನ ಕ್ರೂಸ್ ಇದೆ ಯಾವ ಸರ್ ಮಾಡ್ಲಿ ಇದು ಸರ್ ಕ್ರೂಸ್ LTZ 2011 ಮಾಡೆಲ್ ಸಿಂಗಲ್ ಓನರ್ ವಿತ್ ಸನ್ರೂಫ್ ವಿತ್ ಪುಶ್ ಸ್ಟಾರ್ಟ್ ಬಟನ್ ಎಲ್ಲ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ 2.0 ಗಾಡಿ ಸಿಸಿ ಬರುತ್ತೆ ಗಾಡಿಯಲ್ಲಿ ನಿಮಗೆ ಎಲ್ಲ ಕ್ರೂಸ್ ಕಂಟ್ರೋಲ್ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಎಸಿ ಪವರ್ ವಿಂಡೋಸ್ ಪವರ್ ಸ್ಟೇರಿಂಗ್ ABS ಸ್ಟೇರಿಂಗ್ ಅಲ್ಲಿ ಮ್ಯೂಸಿಕ್ ಕಂಟ್ರೋಲಿಂಗ್ ಕಾಲಿಂಗ್ ಕಂಟ್ರೋಲಿಂಗ್ ಎಸಿ ಎಲ್ಲ ಆಪ್ಷನ್ಸ್ ಬರುತ್ತೆ ಸರ್ ಗಾಡಿಯಲ್ಲಿ ವಿತ್ ಸನ್ರೂಫ್ ಇರುತ್ತೆ ಸೋ ಕ್ರೂಸ್ ಅಲ್ಲಿ LTZ ಟಾಪ್ ಎಂಡ್ ಬೆಸ್ಟ್ ಪ್ರೈಸ್ ಅಲ್ಲಿ ಹೋಗಬೇಕಾಗಿರೋದು ವ್ಯವಸ್ಥೆ ಮಾಡ್ತಾ ಇದ್ರೆ ಸೋ ಬನ್ನಿ ಬೆಸ್ಟ್ ಪ್ರೈಸ್ ಅಲ್ಲಿ ಈ ಕ್ರೂಸ್ ನ ಕೊಡ್ತೀನಿ ಸರ್ ಸೋ ಏನು ಪ್ರೈಸ್ ಹೇಳ್ತಿದ್ರಿ ಸರ್ ಸರ್ 495,000 ಇದೆ ವಿತ್ ಸನ್ರೂಫ್ ವಿತ್ ಪುಶ್ ಸ್ಟಾರ್ಟ್ ಬಟನ್ ವಿತ್ ಸಿಂಗಲ್ ಓನರ್ ವಿತ್ LTZ ಟಾಪ್ ಎಂಡ್ ಗಾಡಿ ಚಾಲೆಂಜ್ ಮಾಡ್ತೀನಿ ಟೋಟಲ್ ನಿಮಗೆ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಪ್ರೈಸ್ 495,000 ಕೋಟಿಂಗ್ ಪ್ರೈಸ್ ಇದೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ನೆಕ್ಸ್ಟ್ ನೀವು ನೋಡಬಹುದು ನಮ್ಮ ಮುಂದೆ ಹೋಂಡಾ ಜಾಸ್ ಇದೆ ಯಾವ ಸರ್ ಮಾಡ್ಲಿದೆ ಸರ್ ಇದು 2015 ಮಾಡೆಲ್ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ಟೂ ಏರ್ ಬ್ಯಾಗ್ ಬರುತ್ತೆ ಮ್ಯಾಗ್ ವೀಲ್ ಬರುತ್ತೆ ಪವರ್ ಸ್ಟೇರಿಂಗು ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ರೇರ್ ಕ್ಯಾಮ್ರಾ ಎಸಿ ವಿತ್ ಆಟೋಮೆಟಿಕ್ ಬರುತ್ತೆ ಸರ್ ಗಾಡಿ ಹೌದು ಹೋಂಡಾ ಜಾಜ್ ನ್ಯೂ ಶೇಪ್ ಅಲ್ಲಿ ಬರುತ್ತೆ ಗಾಡಿ ಅಂತೂ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರೋದ್ ಗಾಡಿ ವಿ ವೇರಿಯಂಟ್ ಬರುತ್ತೆ ಸಖತ್ತಾಗಿದೆ ಗಾಡಿ ಸರ್ ಮೇಂಟೆನೆನ್ಸ್ 6,45,000 ಕೋಟಿಂಗ್ ಪ್ರೈಸ್ ಇದೆ ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ 7,00,000 ಕೋಟಿಂಗ್ ಇದೆ 6,45,000 ನನ್ನ ಹತ್ರ ಕೋಟಿಂಗ್ ಪ್ರೈಸ್ ಇದೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಓಕೆ ಓಕೆ ನೋಡ್ಬೋದು ನೀವು ಗಾಡಿ ಕಂಡೀಷನ್ ಬಾಡಿ ಲೈನ್ ಎಲ್ಲ ಹೇಗಿದೆ ಅಂತ ಮೈಲೇಜ್ ಎಲ್ಲ ಸರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆರಾಮಾಗಿ ಬರುತ್ತೆ 16 ವರೆಗೂ ಬರುತ್ತೆ ಸರ್ ಆರಾಮಾಗಿ 16 ವರೆಗೂ ಬರುತ್ತೆ ಆರಾಮಾಗಿ ಹಾಗೆ ನೋಡ್ಬೋದು ನೀವು ಇನ್ನೊಂದು ಓಲ್ಡ್ ಶೇಪ್ i20 ಇದೆ ನಮ್ಮ ಮುಂದೆ ಸಿಲ್ವರ್ ಕಲರ್ ನಲ್ಲಿ ಯಾವ ಸರ್ ಮಾಡ್ಲಿದೆ ಸರ್ ಇದು i20 ಆಸ್ಟಾ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ವಿತ್ ಆಟೋಮೆಟಿಕ್ ಅಲ್ಲಿ ಸೋ ಗಾಡಿ ನೋಡ್ಬೋದು ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ನಿಮಗೆ ಏರ್ ಬ್ಯಾಗ್ ಬರುತ್ತೆ ABS ಬರುತ್ತೆ ಮ್ಯಾಗ್ ವೀಲ್ ಬರುತ್ತೆ ಪವರ್ ಸ್ಟೇರಿಂಗು ಪವರ್ ವಿಂಡೋಸು ಶೇರಿಂಗ್ ಅಲ್ಲಿ ಇದು ಕೂಡ ಮ್ಯೂಸಿಕ್ ಕಂಟ್ರೋಲಿಂಗ್ ಕಾಲಿಂಗ್ ಕಂಟ್ರೋಲಿಂಗ್ ಎಲ್ಲ ಆಪ್ಷನ್ ಬರುತ್ತೆ ಸರ್ ಟಾಪ್ ಎಂಡ್ ಅಷ್ಟೇ ಅಂದ್ರೆ i20 ಅಲ್ಲಿ ಟಾಪ್ ಎಂಡ್ ಫೀಚರ್ ಫುಲ್ಲಿ ಲೇಡೆಡ್ ವೆಹಿಕಲ್ ಬರುತ್ತೆ ಇದು ವಿತ್ ಆಟೋಮೆಟಿಕ್ ಸಮೇತ ಇರುತ್ತೆ ಸೊ ಈ i20 ಅಲ್ಲಿ ಆಟೋಮೆಟಿಕ್ ಸುಮಾರು ಜನ ನೋಡ್ತಾ ಇರ್ತಾರೆ ಅವ್ರಿಗೋಸ್ಕರ ಬೆಸ್ಟ್ ಆಪ್ಷನ್ ಇದೆ ಅಷ್ಟೇ ಬೇರೆ ABS ಆಪ್ಷನ್ಸ್ ಕೂಡ ಬಂದ್ಬಿಡುತ್ತೆ ಗಾಡಿಯಲ್ಲಿ ಸೊ ನೋಡ್ಬೋದು ಗಾಡಿ ಸಿಲ್ವರ್ ಅಲ್ಲಿ ಬರುತ್ತೆ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಸಿಂಗಲ್ ಸ್ಕ್ರಾಚ್ ಕೂಡ ಇಲ್ಲ ಗಾಡಿಯಲ್ಲಿ ಸರ್ ಇದು ಕೂಡ ಚಾಲೆಂಜಿಂಗ್ ಪ್ರೈಸ್ ಸರ್ ನಾಲ್ಕು ವಾರ ಮಾರ್ಕೆಟ್ ಅಲ್ಲಿ ನಡೀತಾ ಇದೆ 3,65,000 ಕೊಡ್ತೀನಿ ಸರ್ 3,65,000 ಪವರ್ ಶೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಸಿ ಇದು ಕೂಡ ಶೇರಿಂಗ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಕಾಲಿಂಗ್ ಕಂಟ್ರೋಲ್ ಮ್ಯೂಸಿಕ್ ಕಂಟ್ರೋಲಿಂಗು ಎಲ್ಲ ಗಾಡಿ ರೇರ್ ಎಸಿ ಕೂಡ ಬರುತ್ತೆ ಗಾಡಿಯಲ್ಲಿ ಸೊ ಡಿಫಾಗರ್ ಬರಲ್ಲ ನೋಡಿ ಸರ್ ಗಾಡಿ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ 1.2 ವೇರಿಯಂಟ್ ಬರುತ್ತೆ ಮ್ಯಾಗ್ನಾದಲ್ಲಿ ಸೊ ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿದೆ ಸರ್ ಸೊ ಇದು ಮೈಲೇಜ್ ಎಲ್ಲ ಇನ್ಸ್ಪೆಕ್ಟ್ ಮಾಡಬಹುದು ಸರ್ ಇದು ಆಲ್ಮೋಸ್ಟ್ 16 to 16-17 ಬರುತ್ತೆ ಸರ್ ಆರಾಮಾಗಿ ಓಕೆ ಎಷ್ಟು ಇದೆ ಸರ್ ಗಾಡಿ ಇದು ಇದು ಆಲ್ಮೋಸ್ಟ್ 65,000 ನೋಡಿದೆ ಸರ್ 65,000 ಸರ್ ಇದು ಕೂಡ ನಿಮಗೆ ಆಲ್ಮೋಸ್ಟ್ 4,85,000 ಕೋಟಿಂಗ್ ಇದೆ ಸರ್ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ನೆಗೋಷಿಯೇಟ್ ಮಾಡಿ ಕೊಡ್ತೀರಾ ಓಕೆ ನೆಕ್ಸ್ಟ್ ನೀವು ನೋಡಬಹುದು ನಮ್ಮ ಮುಂದೆ ಮರ್ಸಿಡಿಸ್ ಬೆನ್ಸ್ ನ C200 ಅಂತಾನೆ ಹೇಳಬಹುದು ಯಾವ ಸರ್ ಮಾಡ್ಲಿದೆ ಸರ್ ಇದು 2003 ಮಾಡೆಲ್ ಸರ್ ಆಲ್ಮೋಸ್ಟ್ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಮರ್ಸಿಡಿಸ್ ನೋಡ್ತಾ ಲೈಕ್ ಪ್ಲಾನ್ ಮಾಡ್ತಾ ಇರೋಕೆ ಗಾಡಿ ತಗೊಳಕ್ಕೆ ಬೆಸ್ಟ್ ಪ್ರೈಸ್ ಕೊಡ್ತೀನಿ ಜಸ್ಟ್ ಫಾರ್ 3,00,000 ರುಪೀಸ್ ಮರ್ಸಿಡಿಸ್ ಬೆನ್ಸ್ ಕೊಡ್ತೀನಿ ಸರ್ 3,00,000ಕ್ಕೆ ಮರ್ಸಿಡಿಸ್ ಬೆನ್ಸ್ ಕೊಡ್ತೀನಿ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ಗಾಡಿ ನೋಡಿ ಎಲ್ಲ ಫೀಚರ್ಸ್ ಏನೇನು ಬರುತ್ತೆ ಅಂತ ಹೇಳ್ತೀನಿ ಸೊ ಗಾಡಿಯಲ್ಲಿ ನೋಡಿ ನಿಮ್ಗೆ ಆಲ್ಮೋಸ್ಟ್ ಏರ್ ಬ್ಯಾಗ್ ಬರುತ್ತೆ SRSS ಏರ್ ಬ್ಯಾಗ್ಸ್ ಬಂದ್ಬಿಡುತ್ತೆ ಪವರ್ ಸ್ಟೇರಿಂಗು ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ವಿತ್ ಆಟೋಮೆಟಿಕ್ ಇರುತ್ತೆ ರೇರ್ ಎಸಿ ಫ್ರಂಟ್ ಎಸಿ ಆಲ್ಮೋಸ್ಟ್ ಸ್ಟೇರಿಂಗ್ ಅಲ್ಲಿ ನಿಮ್ಗೆ ಎಲ್ಲ ಕಂಟ್ರೋಲಿಂಗ್ ಬಂದ್ಬಿಡುತ್ತೆ ಎಲ್ಲ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಗಾಡಿ ಅಂತೂ ಆಂಟಿಕ್ ಕ್ಲಾಸ್ ಆಂಟಿಕ್ ಮೇಂಟೈನ್ ಇದೆ ಗಾಡಿ ಗಾಡಿ ತುಂಬಾ ನಿಮ್ಗೆ ಅಂದ್ರೆ ತುಂಬಾ ಚೆನ್ನಾಗಿದೆ ನಿಮ್ಗೆ ಬ್ಯಾಕ್ ಕೂಡ ಡಿಫಾಗರ್ ಬಂದ್ಬಿಡುತ್ತೆ ಸೊ ನೋಡಿ ಗಾಡಿ ಅಂತೂ ಸಖತ್ತಾಗಿದೆ ಸರ್ ಗಾಡಿ ಸೊ ಗಾಡಿ ಲೈಕ್ ಏನೋ ಗಾಡಿಗೆ ಹೇಳ್ಬೇಕಂತ ಗೊತ್ತಾಗ್ತಲ್ಲ ಗಾಡಿ ಆಂಟಿಕ್ ಪೀಸ್ ಅಲ್ಲಿ ಮೇಂಟೈನ್ ಆಗಿದೆ ಸರ್ ಗಾಡಿ ಇದು ಸೊ ಶೋರೂಮ್ ಹಿಸ್ಟ್ರಿ ಎಲ್ಲಾನು ಇಲ್ಲ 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 100% ಇರುತ್ತೆ ಸರ್ ಸೊ ಏನ್ ಪ್ರೈಸ್ ಕೊಟ್ ಮಾಡ್ತಿದ್ರಿ ಸರ್ ಸರ್ ಕೋಟಿಂಗ್ ಗೀಟಿಂಗ್ ಇಲ್ಲ ಹೇಳ್ದಲ್ಲ 3,00,000 ಕೊಡ್ತೀನಿ 3,00,000 ಗಾಡಿ ಬೆನ್ಸ್ ಕೊಡ್ತೀನಿ 3,00,000 ಗಂಗ್ಲಾ ಕೊಟ್ಬಿಡ್ತೀರಾ ಹೌದು ಹಾಗೆ ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡ್ಬೋದು ಬರುತ್ತೆ ಸರ್ ನಿಮ್ಗೆ 10-12 ಬರುತ್ತೆ
ನೆಕ್ಸ್ಟ್ ನೀವು ನೋಡ್ಬೋದು ನಮ್ಮ ಮುಂದೆ ರೆನಾಲ್ಡ್ ಡಸ್ಟರ್ ಇದೆ ಒಂದು. ಯಾವ್ದು ಸರ್ ಮಾಡಲ್ ಇದು? ಸರ್ ಇದು 14 ಮಾಡಲ್ ಬರುತ್ತೆ ಸರ್, 2014 ಮಾಡಲ್ ಬರುತ್ತೆ. ಸಿಂಗಲ್ ಓನರ್ ಗಾಡಿ ಇರುತ್ತೆ. ಆಲ್ಮೋಸ್ಟ್ ನಿಮ್ಮ ಹತ್ರ ಇರೋದು ಸಿಂಗಲ್ ಓನರ್ ಸೆಕೆಂಡ್ ಓನರ್ ಇರುತ್ತೆ ನಿಮಗೆ, ಆಲ್ಮೋಸ್ಟ್ ಸಿಗುತ್ತೆ. ಸೊ ನೋಡ್ಬೋದು ಇದರಲ್ಲಿ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವೀಲ್ ಹಾಕೋರೆ, ಗಾಡಿ ವೈಟ್ ಕಲರ್ ಅಲ್ಲಿ ಬರುತ್ತೆ. ಸೊ ರೆಡ್ ಡಸ್ಟರ್ ಇತ್ತು ನನ್ನ ಹತ್ರ, ಒಂದು ದಿಲ್ಲಿ ಗಾಡಿ ಇತ್ತು, ಆಲ್ಮೋಸ್ಟ್ ಅದು ಸೋಲ್ಡ್ ಆಯಿತು. ಇದು ಹೆಚ್ಚಾಗಿ ಸೀಟ್ ಕವರ್ ಅರ್ಧೋಗಿದೆ, ಬೇಕಂದ್ರೆ ಸೀಟ್ ಕವರ್ ಹೊಸದು ಹಾಕ್ಕೊಡ್ತೀವಿ ಸರ್. ಗಾಡಿ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಆಗಿದೆ ಗಾಡಿ, ನೋಡ್ಬೋದು. ಸೊ ನೋಡ್ಬೋದು ಸರ್, ಗಾಡಿ ನಂಬರ್ ಇರುತ್ತೆ, ಎಚ್ ಆರ್ ನಂಬರು, ಕನ್ನಡಕ ನಂಬರ್ ಸಮೇತ ಕೊಡ್ತೀನಿ ಸರ್. ಆಲ್ಮೋಸ್ಟ್ ಎರಡು ಮೂರು ರಷ್ಯರ್ ಇತ್ತು ನನ್ನ ಹತ್ರ ಡೆಲ್ಲಿದು, ಹಂಗೆ ಸೋಲ್ಡ್ ಆಗಿದೆ. ಸೊ ನಂಬರ್ ಅವ್ರದ್ದು ಕೊಟ್ಟಿದ್ದೀವಿ. ಸೊ ಇದು ಗಾಡಿಗೂ ನಂಬರ್ ಬರುತ್ತೆ, ನಂಬರ್ ಸಮೇತ ನಿಮಗೆ ಕೆ ನಂಬರ್ ಬರುತ್ತೆ ಸರ್. ಓಕೆ ಓಕೆ. ಸೊ ಏನು ಪ್ರೈಸ್ ಹೇಳ್ತಿದ್ರೆ ಸರ್ ಈ ಕಾರ್ಗೆ? ಸರ್ ಇದು 14 ಮಾಡಲ್ ಆರ್ ಎಕ್ಸ್ ಅಲ್ಲಿ ಬರುತ್ತೆ, DCI ವೇರಿಯಂಟು. ಇದು ನಿಮಗೆ 5,75,000 ಇದೆ ಕೋಟಿಂಗು, ನೆಗೋಷಿಯೇಟ್ ಮಾಡಿ ಕೊಡ್ತೀವಿ. ಹಾಗೆ ನೋಡ್ಬೋದು ನೀವು ನಮ್ಮ ಮುಂದೆ ಇನ್ನೊಂದು i20 ಇದೆ, Type 2 ಅಂತ ಹೇಳ್ಬೋದು. ಯಾವ್ದು ಸರ್ ಮಾಡಲಿ ಇದು? ಸರ್ ಇದು Type 2 ನಿಮ್ಗೆ ಆಲ್ಮೋಸ್ಟ್ ಆಸ್ಟಾ ವೇರಿಯಂಟ್ ಬರುತ್ತೆ, ಆಸ್ಟಾ ಆಪ್ಷನಲ್ ಬರುತ್ತೆ. ಗಾಡಿಯಲ್ಲಿ ಪುಷ್ ಸ್ಟಾರ್ಟ್ ಬರುತ್ತೆ, ಕೀ ಸ್ಟಾರ್ಟ್ ಬರಲ್ಲ. ಸೊ ಎಲ್ಲ ಟಾಪ್ ಅಂಡ್ ಫೀಚರ್ಸ್ ಬರುತ್ತೆ, ಮ್ಯಾಗ್ವೀಲು, ಏರ್ ಬ್ಯಾಗು, ABS, ಮ್ಯೂಸಿಕ್ ಸಿಸ್ಟಮು, AC, ಪವರ್ ವಿಂಡೋ, ಪವರ್ ಸ್ಟೇರಿಂಗು, ವಿತ್ ಬಟನ್ ಸ್ಟಾರ್ಟ್ ಬರುತ್ತೆ. ನಿಮ್ಗೆ ಸ್ಟೇರಿಂಗಲ್ಲಿ ಎಲ್ಲ ಆಪ್ಷನ್ಸ್ ಬಂದ್ಬಿಡುತ್ತೆ, ಮ್ಯೂಸಿಕ್ ಕಂಟ್ರೋಲಿಂಗು, ಕಾಲಿಂಗ್ ಕಂಟ್ರೋಲಿಂಗು, ಎಲ್ಲ ಆಪ್ಷನ್ ಬರುತ್ತೆ. ಗಾಡಿ ಬ್ಲೂ ಕಲರಲ್ಲಿ ಅವೈಲೇಬಲ್ ಇದೆ. ಸೊ ನನ್ನ ಹತ್ರ 14 ಮಾಡಲ್ ಆಸ್ಟಾ ಮ್ಯಾಗ್ನ ಎರಡು ಅವಾಗ ಮ್ಯಾಗ್ನ ತೋರಿಸುತ್ತೆ, ಇದು ಆಸ್ಟಾ ವೇರಿಯಂಟ್ ಬರುತ್ತೆ. ಸೊ ವಿಟಿ ಇಂಜಿನ್ ಇರುತ್ತೆ ಗಾಡಿಯಲ್ಲಿ, ಗಾಡಿ ತುಂಬ ಚೆನ್ನಾಗಿ ಮಿಂಟೈನ್ ಆಗಿದೆ. ಫಾಗೋರ್, ಡಿ ಫಾಗೋರ್ ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ಗಾಡಿಯಲ್ಲಿ. ಸೊ ನೋಡ್ಬೋದು i20 ಆಸ್ಟಾ ಟಾಪ್ಎಂಡಲ್ಲಿ ಯಾರು ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ ಅವ್ರಿಗೋಸ್ಕರ ಒಳ್ಳೆ ಆಪ್ಷನ್ಸ್ ಇದೆ, ಹೋಗ್ಬೋದು. 5,75,000 ಕೋಟಿಂಗ್ ಪ್ರೈಸ್ ಇದೆ, ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್. ಗಾಡಿ ಮಾತ್ರ ಸಕ್ಕತ್ತಾಗಿ. ಹಾಗೆ ನೋಡ್ಬೋದು ನೀವು ನಮ್ಮ ಮುಂದೆ ವೈಟ್ ಕಲರ್ ಹೋಂಡಾ ಸಿಟಿ ಇದೆ, ಯಾವ್ದು ಸರ್ ಮಾಡಲಿದು? ಸರ್ ಇದು 2015 ಮಾಡಲ್ ಬರುತ್ತೆ ಸರ್. ಗಾಡಿ ನೋಡಿ, ನಿಮ್ಗೆ ನ್ಯೂ ಶೇಪ್ ಬರುತ್ತೆ. ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದ್ರೆ ಎಕ್ಸ್ಟ್ರಾ ಕ್ಲಾಸ್ ಇದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋರ ಗಾಡಿ. ಗಾಡಿಯಲ್ಲಿ ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ, ಏರ್ ಬ್ಯಾಗು, ABS, ನಿಮಗೆ ಪವರ್ ಶೇರಿಂಗು, ಪವರ್ ವಿಂಡೋಸು, ರೇರ್ ಎ ಸಿ ಬರಲ್ಲ, ಫ್ರಂಟ್ ಎ ಸಿ ಬರುತ್ತೆ. ನಿಮಗೆ ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ. ಸೊ ಎಷ್ಟು ಇಯರ್ ಬ್ಯಾಗ್ ಬರುತ್ತೆ ಸರ್ ಕಾರಲ್ಲಿ? 1 ಇಯರ್ ಬ್ಯಾಗ್ ಬರುತ್ತೆ ಸರ್ ಗಾಡಿಯಲ್ಲಿ. 1 ಇಯರ್ ಬ್ಯಾಗ್ ಬರುತ್ತೆ. ಹೌದು, ಗಾಡಿ ಮಾತ್ರ ಚೆನ್ನಾಗಿ ಫುಲ್ ಮೇಂಟೈನ್, ಚೆನ್ನಾಗಿ ಮೇಂಟೈನ್ ಆಗಿದೆ ಸರ್ ಇದು. ಹಾಗೆ ಲೆಗ್ ರೂಮ್ ಕೂಡ ನೋಡ್ಬೋದು ಎಷ್ಟು ಸ್ಪೇಸಿಯಸ್ ಆಗಿದೆ ಅಂತ. ಹೌದು ಸರ್. ಇದು ಮೈಲೇಜ್ ಎಲ್ಲ ಏನು ಸರ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಸರ್ ಇದು ವಿಟೆಕ್ ಇಂಜಿನ್ನು, ಆಲ್ಮೋಸ್ಟ್ ನಿಮಗೆ ಜಾಸ್ತಿನೇ ಬರುತ್ತೆ ಸರ್ ಮೈಲೇಜು. ವಿಟೆಕ್ ಇಂಜಿನ್ ಆಲ್ಮೋಸ್ಟ್ ಜಾಸ್ತಿ ಬರುತ್ತೆ ಗಾಡಿ. ಗಾಡಿ ಅಂತೂ ಚಂದ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋರ ಕಸ್ಟಮರು. ಸೊ 15 ಮಾಡಲಲ್ಲಿ ನಿಮಗೆ 11 ಮಾಡಲಲ್ಲಿ ಸಿಗುತ್ತೆ, 15 ಮಾಡಲು ಸಿಗುತ್ತೆ. ಸೊ ಗಾಡಿ ನೋಡ್ಬೋದು ನೀವು ಬಂದರೆ. 100% ಯಾರು ಸಿಟಿ ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಿರ್ತಾರೆ ಅವ್ರು ಬಂದು ಬಂದು ಸಿಂಗಲ್ ವಿಸಿಟಲ್ಲಿ ಗಾಡಿ ನೋಡಿದ ತಕ್ಷಣ ಗಾಡಿ ಬೈ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಮೇಂಟೈನ್ ಇದೆ ಸರ್ ಗಾಡಿ. ಏನು ಪ್ರೈಸ್ ಕೋಟ್ ಮಾಡ್ತಿದ್ದೀರಿ ಸರ್? ಸರ್ ಇದು 6,25,000 ಇದೆ ಸರ್. 6,25,000. ಹಾಗೆ ನೀವು ನೋಡ್ಬೋದು ನಮ್ಮ ಮುಂದೆ ಸ್ಕೋಡಾ ಫ್ಯಾಬಿಯಾ ಇದೆ, ಯಾವ್ದು ಸರ್ ಮಾಡಲಿದು? ಸರ್ 2011 ಮಾಡಲ್ ಬರುತ್ತೆ, ಆಂಬಿಷನ್ ವ್ಯಾರಂಟಿ ಇರುತ್ತೆ ಗಾಡಿ. ಟಾಪ್ ಅಂಡ್ ಫೀಚರ್ಸ್ ಬರುತ್ತೆ, ಮ್ಯಾಗ್ವೀಲ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, ಮ್ಯೂಸಿಕ್ ಸಿಸ್ಟಮು, AC, ಪವರ್ ವಿಂಡೋಸು, ಪವರ್ ಸ್ಟೇರಿಂಗು, ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ. ನೋಡ್ಬೋದು ನೀವು ಆಲ್ಮೋಸ್ಟ್ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ಸ್ ಕೊಟ್ಟಿದ್ದಾರೆ ನಿಮಗೆ ಗಾಡಿನಲ್ಲಿ. ಹೌದು ಸರ್, ಗೇರ್ ಬಾಕ್ಸ್. ಹೌದು, ಬೆಸ್ಟ್ ಬಜೆಟ್, ಎಲ್ಲ ಫೀಚರ್ಸ್ ಬೇಕು ಗಾಡಿಯಲ್ಲಿ ಅಂದರೆ ಫ್ಯಾಬಿ ಆಪ್ಷನ್ಸ್ ಇದೆ ನಿಮಗೆ. ಮೈಲೇಜ್ಗಿಂತ ಹಿಡಿದು ಗಾಡಿ ಬಿಲ್ಡ್ ಕ್ವಾಲಿಟಿ ಅಥವಾ ಎಲ್ಲ ಫೀಚರ್ಸ್, ಏರ್ ಬ್ಯಾಗ್ ಸಮೇತ, ಸೇಫ್ಟಿ ವೈಸ್ಗೆ ಎಲ್ಲ ನಿಮಗೆ ಬಂದ್ಬಿಡುತ್ತೆ ಸರ್ ಗಾಡಿ. ಪ್ರೈಸಿಂಗಲ್ಲಿ ಕೊಡ್ತೀನಿ ಸರ್ ಗಾಡಿ. ಸೊ ಏನು ಪ್ರೈಸ್ ಹೇಳ್ತಿದ್ದೀರಿ? 3,45,000. ಟಾಪ್ ಆ್ಯಂಡ್ ವೇರಿಯಂಟು, ಟಾಪ್ ಆ್ಯಂಡ್ ಎಲ್ಲ ಟಾಪ್ ಫೀಚರ್ ಫುಲ್ಲಿ ಲೇಟೆಡ್ ಫ್ಯಾಬಿಯಾ ಎಸ್ಕೋಡಾ, ಅದು 3,45,000 ಕೋಟಿಂಗ್ ಇದೆ. ಬನ್ನಿ, ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ. ಓಕೆ, ಹಾಗೆ ಮೈಲೇಜ್ ಎಲ್ಲ ಹಿಂಗೆ ಸರ್ ಕೊಡ್ಬೋದು? ಆರಾಮಾಗಿ 16-18 ಬರುತ್ತೆ ಸರ್ ಫ್ಯಾಬಿಯಾ. 16-18 ವರೆಗೂ ಬರುತ್ತೆ. ಎಷ್ಟು ಓಡಿದೆ ಅಂದರೆ ಸರ್ ಗಾಡಿ? ಇದು ಆಲ್ಮೋಸ್ಟ್ 78 ಸಮಥಿಂಗ್ ಓಡಿದೆ ಸರ್ ಗಾಡಿ. 78 ಸಮಥಿಂಗ್ ಓಡಿದೆ. ಹೌದು. ಹಾಗೆ ನೆಕ್ಸ್ಟ್ ನೀವು ನೋಡ್ಬೋದು ಸ್ವಿಫ್ಟ್ ರೇರಿಗೆ ಒಂದು ಸ್ವಿಫ್ಟ್ ಇದೆ, ಮಾರುತಿ ಸ್ವಿಫ್ಟ್. ಯಾವ್ದು ಸರ್ ಮಾಡಲಿದು? ಸರ್ ಇದು 2014 ಮಾಡಲ್ಲು. ಗಾಡಿ ಸಿಂಗಲ್ ಓನರ್ ಗಾಡಿ ಸರ್, ಸಿಂಗಲ್ ಸ್ಕ್ರಾಚ್ ಇಲ್ಲ ಗಾಡಿಯಲ್ಲಿ. ಗಾಡಿಯಲ್ಲಿ ಏನೇನು ಬೇಕು? 14 ಮಾಡಲ್ ಬೇಕಾ? VDI ಡೀಸೆಲ್ ಬೇಕಾ? ಸಿಂಗಲ್ ಓನರ್ ಬೇಕಾ? ಎಕ್ಸ್ಟ್ರಾ ಕ್ಲಾಸ್ ಮೇಂಟೈನ್ ಆಗಿರೋದು ಬೇಕಾ? ಬನ್ನಿ, ಶಿಫ್ಟ್ ಕೊಡ್ತೀನಿ. ಬೇಗ ಬರಬೇಕು, ಗಾಡಿ ಸೋಲ್ಡ್ ಆಗುತ್ತೆ. DL ನಂಬರ್ ಇರುತ್ತೆ, DL ನಂಬರ್ ಸಮೇತ ಬೇಕಂದ್ರೆ ಕೊಡ್ತೀನಿ. ಇಲ್ಲ ಕೆ ನಂಬರ್ ಬೇಕಂದ್ರೆ ನಿಮ್ಗೆ ಯಾವ ಗಾಡಿ, ಯಾವ ನಂಬರ್ ಬೇಕು, ಸೆಲೆಕ್ಷನ್ ನಂಬರ್ ಬೇಕಂದ್ರೆ ಸೆಲೆಕ್ಷನ್ ನಂಬರ್ ಜೊತೆ ಕೊಡ್ತೀನಿ ಗಾಡಿ. ಗಾಡಿ ನೋಡ್ಬೋದು, ಸೆಲೆಕ್ಷನ್ ನಂಬರ್ ಸಮೇತ ಕೊಡ್ತೀನಿ ಗಾಡಿ. ಗಾಡಿ ನೋಡ್ಬೋದು ಎಕ್ಸ್ಟ್ರಾ ಕ್ಲಾಸ್ ಮೇಂಟೈನ್ ಇದೆ ಗಾಡಿ ಕೂಡ. ಸಿಂಗಲ್ ಓನರ್ ಬರುತ್ತೆ, VDI ಆಪ್ಷನ್ಸ್ ಇರುತ್ತೆ ನಿಮಗೆ, ಡೀಸೆಲ್ ವೇರಿಯಂಟ್ ಬರುತ್ತೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು, AC, ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಗಾಡಿಯಲ್ಲಿ ನಿಮಗೆ. ಮ್ಯಾನುವಲ್ ಗೇರ್ ಬಾಕ್ಸ್ ಬರುತ್ತೆ ನಿಮಗೆ. ಹೌದು. ಮೈಲೇಜ್ ಎಲ್ಲ ಏನು ಸರ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಸರ್ ಮೈಲೇಜ್ ಆಲ್ಮೋಸ್ಟ್ 16-18 ಬರೋ ಬಂದೇ ಬರುತ್ತೆ ಸರ್. ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಇದು? ಗಾಡಿ ಆಲ್ಮೋಸ್ಟ್ 60,000 ಓಡಿದೆ ಸರ್. 60,000 ಅಂತ ಸರ ರನ್ ಆಗಿದೆ ನಿಮಗೆ. ಸೊ ಏನು ಪ್ರೈಸ್ ಅಂತಿದ್ರೆ ಸರ್ ಈ ಕಾರ್ಗೆ? ಸರ್ ಗಾಡಿ ನಿಮಗೆ 5,00,000 ಇದೆ ಸರ್. ನೆಗೋಷಿಯೇಟ್ ಮಾಡಿ ಕೊಡ್ತೀನಿ. ಇಲ್ಲ DL ನಂಬರಲ್ಲಿ ಬೇಕಂದ್ರೆ DL ನಂಬರಲ್ಲಿ ನಿಮಗೆ ಆಲ್ಮೋಸ್ಟ್ ಏನು ಖರ್ಚು ಬರುತ್ತೆ, ಟ್ಯಾಕ್ಸ್ ಖರ್ಚು, ಅದು ಮೈನಸ್ ಮಾಡಿ ನಿಮಗೆ ಕೊಡ್ತೀನಿ. ನೀವು ಹಂಗೆ NOC ಸಮೇತ ಓಡಿಸ್ಕೊಂಡಿರ್ಬೋದು. ಇಲ್ಲ ಸರ್, ನಮ್ಮ ಕೆ ನಂಬರ್ ಬೇಕಂದ್ರೆ ಕೆ ನಂಬರ್ ಸಮೇತ 5,00,000 ಕೋಟಿಂಗ್ ಇರುತ್ತೆ, ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್. ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀರಾ? ಹೌದು. ಹಾಗೆ ನೀವು ನೋಡ್ಬೋದು ನಮ್ಮ
ಎಸ್ ಸರ್ ಸರ್ ಇದು ಮಹೇಂದ್ರ ನೆಕ್ಸಾನ್ 2013 ಮಾಡೆಲ್ ಬರುತ್ತೆ ಎಲ್ಲಾ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಸನ್ರೂಫ್ ಬರುತ್ತೆ ಗಾಡಿ ಆಟೋಮ್ಯಾಟಿಕ್ ಇರುತ್ತೆ ಮ್ಯಾಗ್ ವೀಲ್ಸ್ ಬರುತ್ತೆ 8 ಏರ್ ಬ್ಯಾಗ್ ಬರುತ್ತೆ ಫ್ರಂಟ್ ಎಸಿ ಬರುತ್ತೆ ಬ್ಯಾಕ್ ಎಸಿ ಬರುತ್ತೆ ಫಾಗರ್ ಬರುತ್ತೆ ಡಿಫಾಗರ್ ಬರುತ್ತೆ ಕ್ರೂಸ್ ಕಂಟ್ರೋಲ್ ಬರುತ್ತೆ ಮಿರರ್ ಕ್ಯಾಮೆರಾ ಬರುತ್ತೆ ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ ಎಸಿ ಬರುತ್ತೆ ಆಟೋಮ್ಯಾಟಿಕ್ ನಿಮಗೆ ಮಿರರ್ಸ್ ಓಪನಿಂಗ್ ಬರುತ್ತೆ ಸಿಸ್ಟಮ್ ಆನ್ ಬರುತ್ತೆ ನಿಮಗೆ ತುಂಬಾ ಫೀಚರ್ಸ್ ಇದೆ ಸರ್ ಎಲ್ಲಾ ಫೀಚರ್ಸ್ ಎಲ್ಲಾ ಟಾಪ್ ಎಂಡ್ ಟೋಟಲ್ ಸೀಟ್ಸ್ ಬ್ಯಾಕ್ ದ ಟೋಟಲ್ ಸೀಟ್ಸ್ ಕ್ಲೋಸ್ ಆಗುತ್ತೆ ಮಹೇಂದ್ರದಲ್ಲಿ ಯಾರು ಲೈಕ್ ನಿಮಗೆ ಆಟೋಮ್ಯಾಟಿಕ್ ಅಲ್ಲಿ ಇದು 4x4 ಬೇರೆ ಇದೆ ಸರ್ ಆಟೋಮ್ಯಾಟಿಕ್ ಬರುತ್ತೆ 4x4 ಬರುತ್ತೆ ಆಲ್ಮೋಸ್ಟ್ ಮಹೇಂದ್ರ ನೆಕ್ಸಾನ್ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಸೊ ಲೈಕ್ ಮಹೇಂದ್ರ ಇದು ಲಿಮಿಟೆಡ್ ವೇರಿಯಂಟ್ ಇರುತ್ತೆ ಸರ್ ಲಿಮಿಟೆಡ್ ವರ್ಷನ್ ಇದು ಯಾರು ಎಕ್ಸಿವಿ ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ರೆ ಅವ್ರಿಗೂ ಆಪ್ಷನ್ಸ್ ಇರುತ್ತೆ ಇದು ಸೊ ಇದಕ್ಕೆ ಹೋಗ್ಬೋದು ಯಾಕಂದ್ರೆ ಎಕ್ಸಿವಿ ಅಲ್ಲಿ ನಿಮ್ಗೆ ಏನ್ ಫೀಚರ್ಸ್ ಬರಲ್ಲ ಇದ್ರಲ್ಲಿ ಎಲ್ಲಾ ಫೀಚರ್ಸ್ ಬರುತ್ತೆ ನಿಮ್ಗೆ ಸನ್ರೂಫ್ ಬೇಕಾ ಸನ್ರೂಫ್ ಬರುತ್ತೆ ಆಟೋಮ್ಯಾಟಿಕ್ ಬೇಕಾ ಆಟೋಮ್ಯಾಟಿಕ್ ಇರುತ್ತೆ 4x4 ಬೇಕಾ 4x4 ಇರುತ್ತೆ 8 ಏರ್ ಬ್ಯಾಗ್ ಸೇಫ್ಟಿ ವೈಸ್ ಗೆ ಫ್ಯಾಮಿಲಿ ಬಿಗ್ ಫ್ಯಾಮಿಲಿ ಇರುತ್ತೆ ಸೊ ಸೇಫ್ಟಿ ವೈಸ್ ಗೆ 8 ಏರ್ ಬ್ಯಾಗ್ಸ್ ಬೇಕಾ 8 ಏರ್ ಬ್ಯಾಗ್ಸ್ ಬರುತ್ತೆ ಲಾಂಗ್ ಹೋಗ್ತೀರಾ ಕಂಫರ್ಟಬಲ್ ಆಗಿ ಎಲ್ಲ ಲಗೇಜ್ ಗಿಗೇಜ್ ಮಾಡ್ಕೊಂಡು ಹೋಗ್ಬೇಕಾ ಸೀಟ್ ಎಲ್ಲ ಫುಲ್ ಮಲಗಿಸ್ಬಿಡಿ ಎಲ್ಲ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು ಗಾಡಿ ಆತರ ಫೀಚರ್ಸ್ ಬರುತ್ತೆ ತುಂಬಾ ಗಟ್ಟಿ ಅಂದ್ರೆ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ಗಾಡಿ ಇದು 13 ಮಾಡೆಲ್ ಸಿಂಗಲ್ ಓನರ್ ಗಾಡಿ ಇದೆ 8,75,000 ಕೋಟಿಂಗ್ ಇದೆ ಮಾರ್ಕೆಟ್ ಅಲ್ಲಿ 9 lakh ಕೊಡ್ತಾ ಇದೆ ಈ ಸರಿ ಆಫರ್ ಅಲ್ಲಿ 8,25,000 ಗೆ ರೆಕ್ಸ್ಟಾನ್ ಕೊಡ್ತೀನಿ ಸರ್ ಸೂಪರ್ ಸರ್ ಸೂಪರ್ ಆಗಿದ್ರೆ ಹಾಗೆ ವಿತ್ 1 ಇಯರ್ ಇಂಜಿನ್ ವಾರಂಟಿ ಸಮೇತ ಬರುತ್ತೆ ಸರ್ ಹಾಗೆ ನೀವು ನೋಡಬಹುದು ನೆಕ್ಸ್ಟ್ ನಮ್ಮ ಮುಂದೆ ಕಾಂಪ್ಯಾಕ್ಟ್ ಎಸ್ಯುವಿ ಅಂತ ಹೇಳಬಹುದು ವೈಟ್ ಕಲರ್ ನಲ್ಲಿ ಇದೆ ಎಕೋ ಸ್ಪೋರ್ಟ್ ಯಾಕ್ ಸರ್ ಮಾಡ್ಲಿ ಇದು ಸರ್ ಇದು 2014 ಮಾಡೆಲ್ ಇದು ಕೂಡ ಟೈಟಾನಿಯಂ ವೇರಿಯಂಟ್ ಬರುತ್ತೆ ಇದು ಕೂಡ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಮ್ಯಾಗ್ ವೀಲ್ ಬರುತ್ತೆ ಏರ್ ಬ್ಯಾಗ್ ಬರುತ್ತೆ ಎಬಿಎಸ್ ಬರುತ್ತೆ ಪವರ್ ಸ್ಟೇರಿಂಗ್ ಇರುತ್ತೆ ಪವರ್ ವಿಂಡೋಸ್ ಇರುತ್ತೆ ಎಲ್ಲ ಟಾಪ್ ಎಂಡ್ ಫೀಚರ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಗಾಡಿ ತುಂಬಾ ಅಂದ್ರೆ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ಮೇಂಟೈನ್ ಆಗಿದೆ ಇದು ಕೂಡ ಸೊ ನೋಡಬಹುದು ಇದು ಕೂಡ ಡಿಎಲ್ ನಂಬರ್ ಅಲ್ಲಿ ಇರುತ್ತೆ ಇದಕ್ಕೆ ಇದಕ್ಕೂ ನಿಮ್ಗೆ ಫ್ಯಾನ್ಸಿ ನಂಬರ್ ಬೇಕಂದ್ರೆ ಫ್ಯಾನ್ಸಿ ನಂಬರ್ ಕರ್ನಾಟಕ ಫ್ಯಾನ್ಸಿ ನಂಬರ್ ಬೇಕಂದ್ರೆ ಫ್ಯಾನ್ಸಿ ನಂಬರ್ ಸಮೇತ ಕೊಡ್ತೀನಿ ಸೊ ಹಿಂಗೆ ಸರ್ ಬೇಡ ನಮ್ಗೆ ಡಿಎಲ್ ಗಾಡಿ ಇಲ್ಲಿ ಡಿಸ್ಕೌಂಟ್ ಮಾಡಿ ಕೊಡೋಣ ಹಂಗೆ ಎನ್ಒಸಿ ತೆಗ್ಬಿಟ್ಟು ಕೊಡ್ತೀನಿ ಯಾತರ ಕಸ್ಟಮರ್ಗೆ ಪ್ರೈಸಿಂಗ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಪ್ರೈಸಿಂಗ್ ಕಂಫರ್ಟಬಲ್ ಇರುತ್ತೆ ಆ ತರ ಕಂಫರ್ಟಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಗಾಡಿ ಕೊಡ್ತೀನಿ ಸರ್ ಓಕೆ ಓಕೆ ಸೊ ಇದು ಮೈಲೇಜ್ ಎಲ್ಲ ಏನು ಸರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆರಾಮಾಗಿ 16-17 ಬಂದೇ ಬರುತ್ತೆ ಸರ್ 16-17 ವರೆಗೂ ಬಂದೇ ಬರುತ್ತೆ ಹೌದು ಓಕೆ ಓಕೆ ಸೊ ಏನು ಪ್ರೈಸ್ ಅಂದ್ರೆ ಸರ್ ಇದಕ್ಕೆ 5,85,000 ಇದೆ ಸರ್ ವಿತ್ ಕೆ ಎನ್ ನಂಬರ್ ಸಮೇತ ಕೊಡ್ತೀನಿ ಟಾಪ್ ಎಂಡ್ ಟೈಟಾನಿಯಂ ಇಕೋ ಸ್ಪೋರ್ಟ್ 2014 ಮಾಡೆಲ್ ಸಿಂಗಲ್ ಓನರ್ ಬರುತ್ತೆ ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ ಸೊ ನಂಬರ್ ಸಮೇತ ಈ ಪ್ರೈಸಿಂಗ್ ಇರುತ್ತೆ ನಂಬರ್ ಸಮೇತ ಅದರಲ್ಲಿ ಕೋಟಿಂಗ್ ಅಲ್ಲಿ ಕಮ್ಮಿ ಮಾಡಿ ಕೊಡ್ತೀನಿ ಅಥವಾ ಡಿಎಲ್ ನಂಬರ್ ಅಲ್ಲಿ ಹಿಂಗೆ ಬೇಕಂದ್ರೆ ಅದೇನು ಚಾರ್ಜಸ್ ಆಗುತ್ತೆ ಅದ್ರ ಮೈನಸ್ ಮಾಡಿ ಕೊಡ್ತೀನಿ ಓಕೆ ಸರ್ ಹೋಂಡಾ ಅಕಾರ್ಡ್ ಇದು ಆಕ್ಚುಲಿ ಏನ್ ಹೇಳೋದು ಲಾಸ್ಟ್ ಅಲ್ಲಿ ಪ್ರತಿ ಒಂದು ವಿಡಿಯೋದಲ್ಲಿ ಲಾಸ್ಟ್ ಅಲ್ಲಿ ತೋರಿಸ್ತಾ ಇದೀವಿ ಅದಕ್ಕೆ ಲಾಸ್ಟ್ ಅಲ್ಲಿ ತೋರಿಸ್ತಾ ಇರೋದಕ್ಕೆ ಲೈಕ್ ಬೇರೆ ಅಕಾರ್ಡ್ ವ್ಯೂವರ್ಸ್ ಗೆ ಸಿಗ್ತಾ ಇಲ್ಲ ಅನ್ಸುತ್ತೆ ಸೊ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ಅಲ್ಲಿ ಹಾಕಿ ಮಾಡೋಣ ಸೊ ಈ ವಿಡಿಯೋದಲ್ಲಿ ಅಕಾರ್ಡ್ ಲವರ್ಸ್ ನೋಡ್ತಾ ಇದ್ರೆ ನೋಡಿ ಅವೈಲೇಬಲ್ ಇದೆ ಆಟೋಮ್ಯಾಟಿಕ್ ಫೀಚರ್ಸ್ ಬರುತ್ತೆ ಎಲ್ಲ ಟಾಪ್ ಎಂಡ್ ಫೀಚರ್ ಇರುತ್ತೆ ಲಕ್ಸರಿ ಪ್ರೀಮಿಯಂ ಗಾಡಿ ಬರುತ್ತೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಮ್ಯಾಗ್ ವೀಲ್ಸ್ ಬಂದ್ಬಿಡುತ್ತೆ ಪವರ್ ಏರ್ ಬ್ಯಾಗ್ಸ್ ಬರುತ್ತೆ ಪವರ್ ಸ್ಟೇರಿಂಗು ಪವರ್ ವಿಂಡೋಸು ಎಸಿ ರೇರ್ ಎಸಿ ಆಮೇಲೆ ಸೀಟ್ ಅದೇ ಎಲೆಕ್ಟ್ರಿಕ್ ಸೀಟ್ಸ್ ಬಂದ್ಬಿಡುತ್ತೆ ನಿಮ್ಗೆ ಎಲ್ಲ ಟಾಪ್ ಎಂಡ್ ಫೀಚರ್ ಇದೆ ಸರ್ ಲಕ್ಸರಿ ಗಾಡಿ ಅಂತ ಹೇಳ್ಬೋದು ಸರ್ ಗಾಡಿಗೆ ಓಕೆ ನೋಡ್ಬೋದು ನೀವು ಇಂಟೀರಿಯರ್ಸ್ ಕೂಡ ತುಂಬಾ ಅಂದ್ರೆ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ರೆ ಕಸ್ಟಮರ್ ಅಂತೂ ಸೊ ಇದು ಮೈಲೇಜ್ ಎಲ್ಲ ಇನ್ಸರ್ಟ್ ಕೊಡ್ಬೋದು ಸಿಟಿ ಅಕೌಂಟ್ ಸರ್ ಒಂದು 8-10 ಬರುತ್ತೆ ಸರ್ 8-10 ವರೆಗೂ ಬರುತ್ತೆ ಹೌದು ಓಕೆ ಸೊ ನೀವು ಬಾಡಿ ಲೈನು ಎಲ್ಲ ನೋಡ್ಬೋದು ಶೋರೂಮ್ ಇಷ್ಟೇ ಎಲ್ಲ ಸಿಗುತ್ತೆ ಸರ್ 100% ಸಿಗುತ್ತೆ ಸರ್ 100% ಶೋರೂಮ್ ಇಷ್ಟಿ ಸಮೇತ ಸಿಗುತ್ತೆ ಗಾಡಿ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರ ಗಾಡಿ ಯಾರು ಅಕೌಂಟ್ ಪರ್ಚೇಸ್ ಮಾಡೋಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅವ್ರಿಗೋಸ್ಕರ ನೋಡಿ ಪ್ರೀಮಿಯಂ ವೆಹಿಕಲ್ ಇದೆ ಎಲ್ಲ ಲಕ್ಸರಿ ಫೀಚರ್ಸ್ ಸಮೇತ ಇರುತ್ತೆ ಗಾಡಿ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಬೆಸ್ಟ್ ಕ್ವಾಲಿಟಿ ಇದೆ ಬನ್ನಿ ಸಿಂಗಲ್ ವಿಸಿಟ್ ಅಲ್ಲಿ ಗಾಡಿ ಓಡಿಸಿದ ಮೇಲೆ ತಗೊಂಡೋಗ್ತೀರಾ ಅಷ್ಟು ಚೆನ್ನಾಗಿ ಮೇಂಟೈನ್ ಆಗಿದೆ ಗಾಡಿ 3,85,000 ಕೋಟಿಂಗ್ ಎವ್ರಿ ವಿಡಿಯೋದಲ್ಲಿ ಇತ್ತು ಸೊ ಈ ಸರಿ 3,65,000 ಕೋಟಿಂಗ್ ಮಾಡಿದ್ದೀನಿ ಯಾಕಂದ್ರೆ ಅಣ್ಣೆ ಅದೃಷ್ಟ ಯಾರು ಮಾಡಿದ್ದಾರೆ ಈ ಗಾಡಿಗೆ ತಗೊಳಕ್ಕೆ ಬನ್ನಿ ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಗಾಡಿ ಸರ್ ಆಗ ಎಷ್ಟು ಓಡಿದೆ ಸರ್ ಇದು ಗಾಡಿ ಇದು ಆಲ್ಮೋಸ್ಟ್ 80,000 ಓಡಿದೆ ಸರ್ 80,000 ನೋಡಬಹುದು ನಮ್ಮ ಮುಂದೆ ಹ್ಯುಂಡೈ ವರ್ನಾ ಇದೆ ಯಾಕೆ ಸರ್ ಮಾಡ್ಲಿದೆ ಸರ್ 2011 ಮಾಡೆಲ್ ಬರುತ್ತೆ ಇದರಲ್ಲಿ ನಿಮ್ಗೆ ಫೀಚರ್ಸ್ ಎಲ್ಲ ಬರುತ್ತೆ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಸಿ ಸೊ ವಿಟಿ ವಿಟಿ ಇಂಜಿನ್ ಬರುತ್ತೆ ಗಾಡಿಯಲ್ಲಿ ಇಂಡಿಯನ್ ನೋಡಬಹುದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರ ಗಾಡಿ
सो पर्पल कलर गाड़ी बरुत्ते आंटी कलर अंत हेलबहुदु ई गाड़िगे सो वर्णदल्ली पर्टिक्युलर आगि ई कलर हुडुक्ता इर्तारे सो इस आंटी स्वल्प यूनिक कलर इरुत्ते अंत अवरिगोस्कर आप्शन्स इदे सो वर्ण फ्लूटिक बरुत्ते 2011 मॉडल इदे गाड़ी तुंबा चेन्नागि मेंटेन आगिदे गाड़ी सो प्राइसिंग अल्ली चैलेंजिंग प्राइस अल्ली सिगुत्ते सर निमगे सो एष्टु इदे सर गाड़ी इदु इदु आल्मोस्ट 65 टू 70000 नोडिरबेकु सर 65 टू 70000 चेंज रन आगिदे निमगे सो एनु प्राइस कोट माड्तिदिरि सर 4,85,000 ಇದೆ ಸರ್ ವರ್ಣ ಫ್ಲೂಡಿಕೋ ಗಾಡಿ ತುಂಬಾ ಅಂದ್ರೆ ಸಕ್ಕದಾಗಿ ಮೇಂಟೇನ್ ಇದೆ ಗಾಡಿ ಸೊ ವಿಡಿಯೋದಲ್ಲಿ ನೋಡಬಹುದು ಅಥವಾ ಮುಂದೆ ಡೈರೆಕ್ಟ್ ಬನ್ನಿ ಇದು ಕೂಡ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಇರುತ್ತೆ ಸೊ ಇದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್ ಗಾಡಿ ಹಾಗೆ ನೋಡಬಹುದು ನೀವು ನಮ್ಮ ಮುಂದೆ ಟೊಯೋಟಾ ಕೊರೋಲಾ ಆಲ್ಟಿಸ್ ಇದೆ ಒಂದು ಯಾವ ಸರ್ ಮಾಡ್ಲಿದೆ ಸರ್ ಇದು 13 ಮಾಡೆಲ್ ಬರುತ್ತೆ ಸೊ ಇದು VVTi ವೇರಿಯಂಟ್ ಬರುತ್ತೆ ಇಂಜಿನ್ ಬರುತ್ತೆ ನಿಮಗೆ ಇದರಲ್ಲಿ ನಿಮಗೆ ಎಲ್ಲಾ ಫೀಚರ್ಸ್ ಬಂದ್ಬಿಡುತ್ತೆ ನಿಮಗೆ ಏರ್ ಬ್ಯಾಗ್ ಬರುತ್ತೆ ABS ಬರುತ್ತೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ AC ಎಲ್ಲಾ ಫೀಚರ್ ಸ್ಟಾಪ್ ಅಂಡ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಗಾಡಿ ತುಂಬಾ ಚೆನ್ನಾಗಿ ಮೇಂಟೇನ್ ಆಗಿದೆ ಸೊ ಇದು ಲಕ್ಸರಿ ಫೀಚರ್ ಅಂತ ಹೇಳ್ಬೋದು ಕರೋಲಾ ಆಲ್ಟಿಸ್ ಅಲ್ಲಿ ಸೊ ಸುಮಾರು ಜನ ಆಲ್ಟಿಸ್ ಅಂತ ಹುಡುಕ್ತಾ ಇರ್ತಾರೆ ಅವರಿಗೋಸ್ಕರ ಆಪ್ಷನ್ಸ್ ಇದೆ ಆಲ್ಟಿಸ್ ಗಾಡಿಯ ಎಕ್ಸ್ಟ್ರಾ ಕ್ಲಾಸ್ ಮೇಂಟೇನ್ ಇದೆ ಬನ್ನಿ ಗಾಡಿ ಚೆಕ್ ಮಾಡಿ 100% ಇಷ್ಟಪಡ್ತೀರಾ ತಗೊಂಡು ಹೋಗ್ತೀರಾ ಎಷ್ಟು ಓಡಿದೆ ಸರ್ ಗಾಡಿ ಇದು ಇದು ಆಲ್ಮೋಸ್ಟ್ 45000 ಓಡಿದೆ ಸರ್ ರೆಕಾರ್ಡೆಡ್ ಶೋರೂಮ್ ಹಿಸ್ಟರಿ ಸಮೇತ ಸಿಗುತ್ತೆ ಓಕೆ ಓಕೆ ಸೊ ಏನು ಪ್ರೈಸ್ ಅಂದ್ರಿ ಸರ್ ಇದಕ್ಕೆ ಇದು 6,25,000 ಇದೆ ಸರ್ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ 6,25,000 ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ನೀವು ನೋಡಬಹುದು ನಮ್ಮ ಮುಂದೆ ಇನ್ನೊಂದು ಕಾಂಪ್ಯಾಕ್ಟ್ SUV ಇದೆ ಎಕೋಸ್ಪೋರ್ಟ್ ಯಾಕೆ ಸರ್ ಮಾಡ್ಲಿದು ಸರ್ ಇದು 14 ಇದು ಸಿಂಗಲ್ ಓನರ್ ಇದು ಟೈಟಾನಿಯಂ ಇದರ ಕೂಡ ಎಲ್ಲಾ ಆಪ್ಷನ್ಸ್ ಬರುತ್ತೆ ಏರ್ ಬ್ಯಾಗ್ ABS ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಇದು ಕೂಡ ಟೈಟಾನಿಯಂ ಅಲ್ಲಿ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ ಇಕೋಸ್ಪೋರ್ಟ್ಸ್ ಆಪ್ಷನ್ಸ್ ಇದೆ ಇಕೋಸ್ಪೋರ್ಟ್ಸ್ ಅಲ್ಲಿ ಸೋ ಯಾರು ಪ್ಲಾನ್ ಮಾಡ್ತಾ ಇದ್ದಾರೆ ಇಕೋಸ್ಪೋರ್ಟ್ಸ್ ಬನ್ನಿ 100% 2-3 ಇಕೋಸ್ಪೋರ್ಟ್ಸ್ ಇದೆ ಯಾದಾದರೂ ಒಂದು ಇಷ್ಟ ಆಗೇ ಆಗುತ್ತೆ ನಿಮಗೆ 100% ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡಿ ಕೊಡ್ತೀನಿ ಸರ್ ಓಕೆ ನೋಡಬಹುದು ನೀವು ಸೀಟ್ ಕಾಸ್ ಕಂಡೀಷನ್ ಎಲ್ಲಾನು ತುಂಬಾ ಚೆನ್ನಾಗಿದೆ ಟಾಪ್ ಎಂಡ್ ಮಾಡೆಲ್ ಟೈಟಾನಿಯಂ ವೇರಿಯಂಟ್ ಗಾಡಿ ಮ್ಯಾನುವಲ್ ಗೇರ್ ಬಾಕ್ಸ್ ಬರುತ್ತೆ ನಿಮಗೆ ಟೈರ್ಸ್ ಕಂಡೀಷನ್ ಕೂಡ ನೋಡಬಹುದು ಸೊ ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಈ ಕಾರ್ ಅದೇ ಸರ್ 16 17 ಬರುತ್ತೆ ಸರ್ 16 17 ವರೆಗೂ ಬರುತ್ತೆ ಏನು ಪ್ರೈಸ್ ಕೌಂಟ್ ಮಾಡ್ತಿದ್ರಿ ಸರ್ 585 ಇದೆ ಸರ್ ಅದೇ ಸೇಮ್ ಆಪ್ಷನ್ಸ್ ನಂಬರ್ ಜಮತ ಕೊಡ್ತೀನಿ 585 ಕೋಟಿಂಗ್ ಇರುತ್ತೆ ಓಕೆ ಅದರಲ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಅಥವಾ ಹಿಂಗೇ ಡಿಎಲ್ ನಂಬರ್ ಬೇಕಂದ್ರೆ ಹಂಗೇ ಕೊಡ್ತೀನಿ ಹಾಗೆ ನೋಡಬಹುದು ನೀವು ನಮ್ಮ ಮುಂದೆ ಚೆವರ್ಲೆಟ್ ಟಾವಿಯೋ ಇದೆ ಇದು ಯಾವ ಸರ್ ಮಾಡಲು ಸರ್ ಈ ಕಡೆ ಕ್ಯಾಮೆರಾ ತೋರಿಸಿ ಸೊ ನಮ್ಮ ಹೇಮಂತ್ ತುಂಬಾ ಸರಿ ಲೈಕ್ ನಮ್ಮ ಯೂಟ್ಯೂಬರ್ ಕಂಟಿನ್ಯೂ ಯೂಟ್ಯೂಬರ್ ಸೊ ಎಲ್ಲಾ ಸಬ್ಸ್ಕ್ರೈಬರ್ ಗೆ ನಿಮಗೋಸ್ಕರ ವಿಡಿಯೋ ಮಾಡ್ತಾರೆ ವಿಡಿಯೋ ತೋರಿಸ್ತಾರೆ ಎಲ್ಲಾ ನಿಮಗೆ ಯಾವ ಯಾವ ಆಪ್ಷನ್ಸ್ ಬೇಕು ಎಲ್ಲಾ ತರನೋ ಕಸ್ಟಮರ್ ಗೆ ಹೆಲ್ಪ್ಫುಲ್ ಆಗುತ್ತೆ ತರ ವಿಡಿಯೋಸ್ ನಮ್ಮ ಶೋರೂಮ್ ಬರ್ತಾರೆ ವಿಡಿಯೋಸ್ ಮಾಡ್ತಾರೆ ಸೊ ಆಲ್ಮೋಸ್ಟ್ ದೂರ ದೂರ ಇಂದ ಬಂದು ಗಾಡಿ ತಗೊಂಡು ಹೋಗ್ತಾರೆ ಸೊ ಹೇಮಂತ್ ಸಬ್ಸ್ಕ್ರೈಬ್ ಗೋಸ್ಕರ ಈ ಸಾರಿ ಆಫರ್ ಕೊಡ್ತೀನಿ ಚೆವರ್ಲೆಟ್ ಐವಿಯ 7 ಮಾಡೆಲ್ ಆಲ್ಮೋಸ್ಟ್ 2,180,190 ಮಾರ್ಕೆಟ್ ಅಲ್ಲಿ ಓಡ್ತಾ ಇದೆ ಬರಿ ಹೇಮಂತ್ ಸಬ್ಸ್ಕ್ರೈಬರ್ಸ್ ಗೋಸ್ಕರ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವ್ರಿಗೋಸ್ಕರ ಈ ಆಫರ್ಸ್ 1,30,000 ಆಗಿ ಐವಿಯ ಕೊಡ್ತೀನಿ ಸರ್ 1,30,000 ಗಾಡಿ ಕೊಡ್ತೀನಿ ಗಾಡಿ ಅಂತೂ ಸಕ್ಕದಾಗಿದೆ ಬಂದು ಚೆಕ್ ಮಾಡಬಹುದು ಸೊ ನೋಡಬಹುದು ನೀವು ಗಾಡಿ ಕಂಡೀಷನ್ ಬಾಡಿ ಲೈನ್ ಎಲ್ಲ ಹೇಗಿದೆ ಅಂತ ಚೆವರ್ಲೆ ಟಾವಿಯೋ 1,30,000 ಗೆಲ್ಲ ಕೊಡ್ತಾರೆ ನಮ್ಮ ವ್ಯೂವರ್ಸ್ ಗೆ ಓನ್ಲಿ ಸಬ್ಸ್ಕ್ರೈಬ್ ಹೇಮಂತ್ ಚಾನೆಲ್ ಸಬ್ಸ್ಕ್ರೈಬರ್ ಅವರಿಗೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ AC ಮ್ಯೂಸಿಕ್ ಸಿಸ್ಟಮ್ ಎಲ್ಲಾ ಆಪ್ಷನ್ಸ್ ಬಂದ್ಬಿಡುತ್ತೆ ಸರ್ ಗಾಡಿಯಲ್ಲಿ ಮೈಲೇಜ್ ಕೂಡ ಒಳ್ಳೆ ಮೈಲೇಜ್ ಬರುತ್ತೆ ಗಾಡಿ ಓಕೆ ಮೈಲೇಜ್ ಎಲ್ಲ ಬಂದ್ರೆ ಹೆಂಗ್ ಸರ್ ಬರಬಹುದು ಮೈಲೇಜ್ ಆರಾಮಾಗಿ ಬರುತ್ತೆ 16 ಟು 18 ಬರುತ್ತೆ ಆರಾಮಾಗಿ 16 ಟು 18 ವರೆಗೂ ನಿಮಗೆ ಮೈಲೇಜ್ ಬರುತ್ತೆ ಗಾಡಿ ಕಂಡೀಷನ್ ನೋಡಬಹುದು ನೀವು ಸೋ 1,30,000 ಹಂಗೆ ಫೈನಲ್ ಮಾಡಿ ಕೊಟ್ಬಿಡ್ತೀರಲ್ಲ ಸರ್ ಹೌದು ಹೌದು ಓಕೆ ಓಕೆ ಸರ್ ಸರ್ ಇವಾಗ ಫೈನಲಿ ನಿಮ್ಮ ಶೋರೂಮ್ ನಲ್ಲಿ ಲೋನ್ ಆಪ್ಷನ್ ಎಲ್ಲ ಹೇಗಿದೆ ಹೇಳ್ಬಿಡಿ ಸರ್ ಇನ್ನೊಂದು ಸರ್ ಲೋನ್ ಆಪ್ಷನ್ ಅಲ್ಲಿ ನಾನು 100% ಲೋನ್ ಮಾಡಿ ಕೊಡ್ತೀನಿ ಲೈಕ್ 90% ಲೋನ್ ಮಾಡಿ ಕೊಡ್ತೀನಿ ಬೆಂಗಳೂರು ವಿವರ ಬೆಂಗಳೂರು ಕಸ್ಟಮರ್ಸ್ ಗೆ ಸೊ ಆಚೆ ಕಸ್ಟಮರ್ಸ್ ಗೆ 90% ಲೋನ್ ಮಾಡ್ತೀನಿ ಬಟ್ ಅವರದು ಸ್ಯಾಲರಿ ಇರಬೇಕು 35 ಪ್ಲಸ್ ಸ್ಯಾಲರಿ ಇದ್ರೆ 80 ಟು 90% ಲೋನ್ ಮಾಡಿ ಕೊಡ್ತೀನಿ ಸೊ ಸಿವಿಲ್ ಸ್ಕೋರ್ ಎಲ್ಲ ಚೆನ್ನಾಗಿರಬೇಕು ಅಥವಾ ಜಾಬ್ ಇಲ್ಲ ಅವರ ಸ್ಯಾಲರಿ ಇಲ್ಲ ಬಿಸಿನೆಸ್ ಇದ್ರೆ IT ರಿಟರ್ನ್ ಇರಬೇಕು ಸೊ IT ರಿಟರ್ನ್ ಇಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಇದ್ದೀರಾ ಕೆಲಸ ಟ್ರಾನ್ಸಾಕ್ಷನ್ ಚೆನ್ನಾಗಿದೆ ಸ್ವಂತ ಮನೆ ಇದ್ರೆ ಓಕೆ ಸ್ವಂತ ಮನೆನೂ ಇಲ್ಲ ಸ್ಯಾಲರಿ ಇಲ್ಲ ಬಿಸಿನೆಸ್ IT ಇಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಇದ್ದೀರಾ ಟ್ರಾನ್ಸಾಕ್ಷನ್ ಚೆನ್ನಾಗಿದೆ ಆಲ್ಮೋಸ್ಟ್ ಮೊದಲು ಲೋನ್ ತಗೊಂಡಿದ್ದೀರಾ ಅವರಿಗೂ 150% ಲೋನ್ ಮಾಡಿ ಕೊಡ್ತೀನಿ 50% ವರೆಗೂ ಮಾಡ್ಕೊಡ್ತೀನಿ ಟ್ರೈ ಮಾಡ್ತೀರಾ ಓಕೆ ಸರ್ ಹಾಗೆ ಬರಿ ಬೆಂಗಳೂರು ಅವರಿಗೆ ಮಾಡ್ತೀರಾ ಅಥವಾ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಅವರಿಗೂ ಮಾಡಿಸ್ಕೊ ಎಲ್ಲ ಎಲ್ಲರಿಗೂ ಮಾಡ್ತೀವಿ ಸರ್ ಎಲ್ಲ ಪ್ರೊಫೈಲ್ ಅವರಿಗೂ ಮಾಡ್ತೀವಿ ಬಟ್ ಟ್ರಾನ್ಸಾಕ್ಷನ್ ಚೆನ್ನಾಗಿರಬೇಕು ಸಿವಿಲ್ ಸ್ಕೋರ್ ಚೆನ್ನಾಗಿರಬೇಕು 50% ಇಂದ 90% ವರೆಗೂ ನಾನು ಲೋನ್ ಮಾಡಿಸ್ಕೊಡ್ತೀನಿ 90% ವರೆಗೂ ಟ್ರೈ ಮಾಡ್ತೀನಿ ಟ್ರೈ ಮಾಡ್ಕೊಡ್ತೀನಿ ಓಕೆ ಓಕೆ ಸರ್ ಸೊ ಥ್ಯಾಂಕ್ ಯು ಸರ್ ಇಷ್ಟೊತ್ತು ಥ್ಯಾಂಕ್ ಯು ಎಲ್ಲಾ ವ್ಯೂವರ್ಸ್ ಗೂ ಥ್ಯಾಂಕ್ ಯು ಸೋ ಮಚ್ ಇಷ್ಟೊತ್ತು ವಿಡಿಯೋ ನೋಡಿದಕ್ಕೆ ಸೊ ಜಾಸ್ತಿ ಲೇಟ್ ಮಾಡಕ್ಕೆ ಹೋಗಬೇಡಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೋ ಕಾಂಟ್ಯಾಕ್ಟ್ ಮಾಡಿ ಲೊಕೇಶನ್ ತಗೊಳ್ಳಿ ವಿಸಿಟ್ ಮಾಡಿ ಗಾಡಿ ನೋಡಿ ಹ್ಯಾಪಿ ಆಗಿ ತಗೊಂಡೋಗಿ ಸೊ ಥ್ಯಾಂಕ್ ಯು ಸಿಗೋಣ ನೆಕ್ಸ್ಟ್ ಟೈಮ್
ನೀವಿನ್ನು ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ ಸೊ ನಾನು ಅಪ್ಡೇಟ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನು ನಿಮಗೆ ಬರುತ್ತೆ.